चलो स्टार्ट द क्वेश्चन स्टूडेंट्स. ओके आज क्वेश्चन होता हम स्वल्प डिफिकल्ट लेवल इंक्रीज आगता है. इनिशियली स्वल्प नीट मत जेई में लाइक क्वेश्चन अकॉर्डिंग टू द ब्रॉन्स्टेड लॉरी कॉन्सेप्ट रिलेटिव स्ट्रेंथ ऑफ द बेस सी एच थ्री सी ओ माइनस ओ एच माइनस सी एल माइनस आर इन ऑर्डर. To understand that, we must write its conjugate acid. अदर conjugate acid बरेरी CH3COOH बरेरी. OH ना conjugate acid is water. Cl ना conjugate acid is HCl. Once we write these conjugate acids, find out which is stronger out of these three. Strongest is HCl. General लाइन हमको तय करें. Next stronger acid is acetic acid. Third one is water. Therefore, conjugate base opposite directionally barbeku. Weaker acid, its conjugate base is stronger. Weaker, weakest. So strong conjugate base kedidare OH minus CH3CO minus Cl. Therefore, option A. Next slide, go. Correct order of acid strength. ಇದನ್ನು ಯಾರು ಆನ್ಸರ್ ಮಾಡ್ತೀರಿ? Who can answer this? Can anybody answer? ನೋಡ ನಾನು ಹೆಸರು ಯಾರ್ದಾರು ನೋಡು ಹೆಸರು ನೋಟ್ ಮಾಡ್ಕೋ. ಮಂಜುನಾಥ್ ಇಸ್ ವೆರಿ ಗುಡ್. ಮಂಜುನಾಥ್ ಮಂಜುನಾಥ್ How you have answered this? Manjunath, answer is absolutely right. How you have answered? Then you answer my question. Now, HClO andre eno? What is the name of this? Does anybody know what is the name of this? Bond length. It is hypochlorous acid. HClO3 hypochlorous acid. HClO is called as hypochlorous acid. Chlorine oxidation state plus 1. ಇದೆಲ್ಲ ಪಿ ಬ್ಲಾಕ್ ಎಲಿಮೆಂಟ್ಸ್ ಚಾಪ್ಟರ್ ಅಲ್ಲಿ ಸೆಕೆಂಡ್ ಇಯರ್ ಅಲ್ಲಿ ನಿಮಗೆ ಬರ್ತದೆ. ಎಲ್ಲ ಇದು ಆಕ್ಸೋ ಆಸಿಡ್ಸ್ ಆಫ್ ಕ್ಲೋರಿನ್ ಅಂತ ಬರ್ತದೆ. ಹೈಪೋಕ್ಲೋರಸ್ ಆಸಿಡ್ ಇದು ಕ್ಲೋರಸ್ ಆಸಿಡ್. ಇದು ನೇಮ್ಸ್ ನೋಡಿ, ಅದರ ನೇಮ್ಸ್ ಅಲ್ಲಿ ನಾನು ಹೇಳುದಿಲ್ಲ ಅದು ಹೇಗೆ ಅಂತೆಲ್ಲ ಹೇಳುದಿಲ್ಲ. ಇಟ್ ವಿಲ್ ಟೇಕ್ ಟೈಮ್. ಪಿ ಬ್ಲಾಕ್ ಎಲಿಮೆಂಟ್ಸ್ ರೆಗ್ಯುಲರ್ ಕ್ಲಾಸ್ ಅಲ್ಲಿ ಅದನ್ನು ಹೇಳುವ. ದಿಸ್ ಈಸ್ ಕಾಲ್ಡ್ ಎಸ್ ಕ್ಲೋರಿಕ್ ಆಸಿಡ್. This is called as perchloric acid. In all these acids, you can find the difference in oxidation state. Oxidation states in only difference here. In all these acids. Plus 1, plus 3, plus 5, plus 7. Now, what the difference does this oxidation state make for acidic strength? The oxidation state, acidic strength, how does difference make? ನಾವು ಪ್ರೀವಿಯಸ್ ಇಯರಲ್ಲಿ ಪಿ ಬ್ಲಾಕ್ ಎಲಿಮೆಂಟ್ಸ್ ಚಾಪ್ಟರ್ಲ್ಲಿ ಹೇಳಿದೆ ನಾ, ಹೈಯರ್ ಆಕ್ಸಿಡೇಷನ್ ಸ್ಟೇಟ್ ಮೋರ್ ಎಸಿಡಿಕ್, ಲೋವರ್ ಆಕ್ಸಿಡೇಷನ್ ಸ್ಟೇಟ್ ಲೆಸ್ ಎಸಿಡಿಕ್ ಅಂತ ಬೈ ದ ಎಕ್ಸಾಂಪಲ್ ಆಫ್ ನೈಟ್ರೋಜನ್ ಎಲ್ಲ ತಗೊಂಡು ಹೇಳಿದ್ದೇನೆ. ದೇರ್ ಫಾರ್ ಬೇಸ್ಡ್ ಆನ್ ದ್ಯಾಟ್ ವಿ ಕ್ಯಾನ್ ಸೇ ದಿಸ್ ಈಸ್ ಸ್ಟ್ರಾಂಗೆಸ್ಟ್ ಆಸಿಡ್, ದಿಸ್ ಈಸ್ ವೀಕೆಸ್ಟ್ ಆಸಿಡ್. ಅದನ್ನು ಹೇ ವೈ ಆನ್ ವಾಟ್ ಬೇಸಿಸ್ ವಿ ಕ್ಯಾನ್ ಎಕ್ಸ್ಪ್ಲೈನ್ ದ್ಯಾಟ್ ನೋಡಿ, ಒಂದು ಎಕ್ಸ್ಪ್ಲನೇಷನ್ ಕೊಡ್ತೇನೆ, ಟ್ರೈ ಟು ಅಂಡರ್ಸ್ಟ್ಯಾಂಡ್ ದ್ಯಾಟ್. ಇದೆಲ್ಲ ನಾವು ಆಲೋಚನೆ ಮಾಡಿ ಎಕ್ಸ್ಪ್ಲೈನ್ ಕೊಡೋದು. ದೇರ್ ಫಾರ್ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಅದು ಎಕ್ಸ್ಪ್ಲೇನ್ ಒಮ್ಮೆ ಅರ್ಥ ಮಾಡ್ಕೊಂಡು ಬಿಟ್ಟರೆ ದನ್ ಇಟ್ ಈಸ್ ವೆರಿ ಈಸಿ ಫಾರ್ ಯು ಟು ಅಪ್ಲೈ ದ ಸೇಮ್ ಕಾನ್ಸೆಪ್ಟ್ ಎವ್ರಿವೇರ್. ಸ್ಟ್ರಕ್ಚರ್ ಇದು, ದಿಸ್ ಈಸ್ ಅ ಸ್ಟ್ರಕ್ಚರ್ ಆಫ್ ಕ್ಲೋರಿಕ್ ಆಸಿಡ್, ಕ್ಲೋರಸ್ ಆಸಿಡ್ ಎಲ್ಲ ಇದೇ ಥರ ಇರ್ತದೆ. ಆಕ್ಸಿಜನ್ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಬರ್ತದೆ. ದಿಸ್ ಈಸ್ ಪರ್ ಕ್ಲೋರಿಕ್ ಆಸಿಡ್. ನಾವು ಎಸಿಡಿಕ್ ಸ್ಟ್ರೆಂತ್ ಡಿಪೆಂಡ್ಸ್ ಆನ್ ಟೂ ಫ್ಯಾಕ್ಟರ್ಸ್ ಅಂತ ಹೇಳಿದೆ. ಸ್ಟ್ರೆಂತ್ ಡಿಪೆಂಡ್ಸ್ ಆನ್ ಟೂ ಫ್ಯಾಕ್ಟರ್ಸ್. ಒನ್ ಈಸ್ ಬಾಂಡ್ ಲೆಂತ್. ಬಾಂಡ್ ಲೆಂತ್ ಎಲ್ಲಿ ಮ್ಯಾಟರ್ ಆಗ್ತದೆ? ವೇರ್ ಡಸ್ ಇಟ್ ಮ್ಯಾಟರ್? ಇಟ್ ಮ್ಯಾಟರ್ಸ್ ಇನ್ ಎ ಗ್ರೂಪ್. ವೆನ್ ಯು ಮೂವ್ ಡೌನ್ ದ ಗ್ರೂಪ್, ಬಾಂಡ್ ಲೆಂತ್ ಮ್ಯಾಟರ್ಸ್. ಇನ್ ಎ ರೆಸ್ಪೆಕ್ಟಿವ್ ಪಿರಿಯಡ್, ವಾಟ್ ಈಸ್ ಅ ಫ್ಯಾಕ್ಟರ್ ವಿಚ್ ಕಂಟ್ರೋಲ್ ಎಸಿಡಿಕ್ ಸ್ಟ್ರೆಂತ್? ಇಟ್ ಈಸ್ ಪೊಲಾರಿಟಿ ಆಫ್ ದ ಬಾಂಡ್. ನೀವು ಎಸ್ ಸಿ ಎಲ್ ಸಾರಿ ಎಚ್ ಎಫ್ ತಗೊಳ್ಳಿ, ಎಚ್ ಟೂ ಓ ತಗೊಳ್ಳಿ, ಎನ್ ಎಚ್ ತ್ರೀ ತಗೊಳ್ಳಿ, ಸೇಮ್ ಪಿರಿಯಡ್ ಅಲ್ಲಿ ಇದೆ ಫ್ಲೋರಿನ್ ಆಕ್ಸಿಜನ್ ನೈಟ್ರೋಜನ್ ಎಚ್ ಎಫ್ ಎಚ್ ಟು ಓ ಎನ್ ಎಚ್ ತ್ರೀ.
out of this stronger acid is HF, weaker acid is ammonia. Why? Because across the pyrite, what is the factor you must consider? Polarity. Polarity is depending upon electronegativity. More electronegative difference, more polar, stronger is acid. That is factor which is dominating in a pyrite. It is experimentally bandirva karana. Now explain madaga. In the group we take bond length. In the pyrite we take electronegativity as the dominating factor. That then only we can explain the experimental evidence. Now illi nodi, illi ella kade bond length is same, OH same nodi. Oxygen hybridization same, illi sa change aagta illa. So OH bond length, ella kade bond length same. Based on bond length we cannot explain which is more acidic, which is more basic. Therefore we must take concept of electronegativity to explain. ನಾವು ಜನರಲ್ ಆಗಿ ನೋಡುವಾಗ ಇಲೆಕ್ಟ್ರೋ ನೆಗೆಟಿವಿಟಿ ಸೇಮ್ ಇದೆ, ಆಕ್ಸಿಜನ್ ಹೈಡ್ರೋಜನ್ ಕ್ಲೋರಿನ್ ಸೇಮ್ ಆಟಮ್ಸ್ ಇದೆ, ಎಲ್ಲ ಕಡೆ ಸೇಮ್ ಆಟಮ್ಸ್ ಇದೆ. ಇವನ್ ದೆನ್ ದರ್ ಇಸ್ ಅ ಡಿಫರೆನ್ಸ್ ಇನ್ ಇಲೆಕ್ಟ್ರೋ ನೆಗೆಟಿವಿಟಿ. ಹೇಗೆ ಇಲೆಕ್ಟ್ರೋ ನೆಗೆಟಿವ್ ಡಿಫರೆನ್ಸ್ ಆಗ್ತದೆ ಕ್ಲೀನ್ ಆಗಿ ಕೇಳಿಸ್ಕೊಡಿ. ಆಕ್ಸಿಜನ್ ಈಸ್ ಇಲೆಕ್ಟ್ರೋ ನೆಗೆಟಿವ್, ವಿ ನೋ ಆಕ್ಸಿಜನ್ ಈಸ್ ಇಲೆಕ್ಟ್ರೋ ನೆಗೆಟಿವ್. ಇಟ್ ವಿಲ್ ಪುಲ್ ಇಲೆಕ್ಟ್ರಾನ್ಸ್ ಟವರ್ಡ್ಸ್ ಇಟ್ ಸೆಲ್ಫ್. ಇಟ್ ಹ್ಯಾಸ್ ಟೂ ಆಪ್ಷನ್ಸ್, ದಿಸ್ ಆಕ್ಸಿಜನ್ ಹ್ಯಾಸ್ ಟೂ ಆಪ್ಷನ್ಸ್. One chlorine in the left side, hydrogen in the right side. It can attract electron from chlorine as well as from hydrogen. But usually it prefers from hydrogen than chlorine because hydrogen is less electronegative than chlorine. But even then, it can pull. Chlorine in the pull maadabodu electrons annu, hydrogen in the pull maadabodu. Jaasti hydrogen in the pull maadutade, swalpa chlorine in the pull maadutade. Now when you compare between innondu compare one example innondu barthbitte example idra erader madhe compare madvaga, here chlorine is attached to three oxygen atoms. Because it is attached to three oxygen atoms, oxygen is more electronegative. Therefore around chlorine sutta electron annu ee oxygen atom svalpa elkolutade. Neevu maneyinda yaradru nimma friends ತಿಂಡಿ ತಂದ ತಕ್ಷಣ ನೀವು ಹಾಸ್ಟೆಲ್ಲಿ ಮೊನ್ನೆ ತಿಂಡಿ ತಂದ ತಕ್ಷಣ ಏನು ಮಾಡ್ತೀರಿ, ಅವನಿಗೆ ಗೊತ್ತಾಗೋ ಮೊದಲು ನೀವೇ ಹೇಳ್ಕೊಂಡು ತಿಂದುಬಿಡ್ತೀರಿ. ಹಾಗೆ ಕ್ಲೋರಿನ ಸುತ್ತ ಇರುವ ಇಲೆಕ್ಟ್ರಾನ್ಸನ್ನು ಆಕ್ಸಿಜನ್ ವಿಲ್ ಟೇಕ್ ದೋಸ್ ಇಲೆಕ್ಟ್ರಾನ್ಸ್, ವಿಲ್ ಪುಲ್ ದ ಇಲೆಕ್ಟ್ರಾನ್ಸ್. ನಾವು ಮೋರ್ ನಂಬರ್ ಆಫ್ ಆಕ್ಸಿಜನ್ ಆಟಮ್ಸ್, ಇಲ್ಲಿ ಆಕ್ಸಿಜನ್ ಆಟಮ್ಸ್ ಜಾಸ್ತಿ ಇದ್ದರೆ ಅರೌಂಡ್ ಫ್ರಮ್ ರೀಜನ್ ಫ್ರಮ್ ದ ಕ್ಲೋರಿನ್, ಕ್ಲೋರಿನ ಸುತ್ತ ಇರುವ ಇಲೆಕ್ಟ್ರಾನ್ಸನ್ನು ಜಾಸ್ತಿ ಪುಲ್ ಮಾಡಿತ್ತು ಆಕ್ಸಿಜನ್, ಕ್ಲೋರಿನ ಸುತ್ತ ಇಲೆಕ್ಟ್ರಾನ್ ಡೆಫಿಷಿಯನ್ಸಿ ಬರ್ತದೆ. Now when chlorine is more electron deficient, yavaga chlorine sutta electron thumba kadime bartade, when number of oxygen atom is more the number of oxygen atom surrounding to chlorine, electron density of chlorine decreases. Jaasti nimma friends jaasti banda kshana nimdu tindi ella kali aagi hogutade, swalpa jana bandre avrige swalpa swalpa kottu ulidu neevu tinbodu. So jaasti banda kshana electron density around chlorine decreases ಡ್ರಾಸ್ಟಿಕಲಿ. ಇಲ್ಲಿ ಡಿಕ್ರೀಸ್ ಆದರೆ ಆಗ ಏನಾಗ್ತದೆ ಆಕ್ಸಿಜನ್ಗೆ ಏನಾಗ್ತದೆ, ಆಕ್ಸಿಜನ್ಗೆ ಇಲ್ಲಿಂದ ಇಲೆಕ್ಟ್ರಾನ್ ತಗೊಳ್ಳಿಕ್ಕೆ ಆಗೋದೇ ಇಲ್ಲ. ಆಕ್ಸಿಜನ್ ಕೆನಾಟ್ ಟೇಕ್ ಅಪ್ ಇಲೆಕ್ಟ್ರಾನ್ಸ್ ಫ್ರಮ್ ಕ್ಲೋರಿನ್ ಬಿಕಾಸ್ ಕ್ಲೋರಿನ್ ಈಸ್ ಆಲ್ಮೋಸ್ಟ್ ಇಲೆಕ್ಟ್ರಾನ್ ಡೆಫಿಷಿಯೆಂಟ್ ನಾವು. ದೇರ್ಫೋರ್ ಆಕ್ಸಿಜನ್ ಹ್ಯಾಸ್ ಲೆಫ್ಟ್ ವಿತ್ ಓನ್ಲಿ ಒನ್ ಆಪ್ಷನ್ ಹೈಡ್ರೋಜನ್. ದೇರ್ಫೋರ್ ಇಟ್ ವಿಲ್ ಟೇಕ್ ಪುಲ್ ದ ಇಲೆಕ್ಟ್ರಾನ್ಸ್ ಫ್ರಮ್ ಓ ಎಚ್ ಬಾಂಡ್ ಆ್ಯಂಡ್ ಇಟ್ ಪುಲ್ಸ್ ದ ಇಲೆಕ್ಟ್ರಾನ್ಸ್ ಫ್ರಮ್ ಓ ಎಚ್ ಬಾಂಡ್. ಓ ಎಚ್ ಬಾಂಡ್ ಬಿಕಮ್ಸ್ polar. When OH bond becomes polar, it becomes stronger acid. Therefore more number of oxygen atoms surrounding to chlorine, more polar becomes OH. Nodi ishtu dooradalli aagudu illige effect kodta untu, how surrounding is affecting a bond anta illi gotagutte cleanly. This surrounding affects this bond. Therefore ClO4 is a stronger acid, HClO is weaker acid. Next, moving on to question number 3. ಇನ್ನು ಸ್ವಲ್ಪ ಫಾಸ್ಟ್ ಮಾಡ್ತಾ ಹೋಗ್ತೇನೆ. ಸ್ಪೀಷೀಸ್ ಪ್ರೆಸೆಂಟ್ ಇನ್ ಸೊಲ್ಯೂಷನ್ ವೆನ್ CO2 ಈಸ್ ಡಿಸಾಲ್ವ್ಡ್ ಇನ್ ವಾಟರ್. ಯು ಹ್ಯಾವ್ ವಾಟರ್, ಟು ವಾಟರ್ ಯು ಪಾಸ್ CO2 ಗ್ಯಾಸ್. CO2 ಗ್ಯಾಸ್ ಪಾಸ್ ಮಾಡಿದಾಗ ವೆದರ್ ಎಂಟೈರ್ CO2 ಗ್ಯಾಸ್ ಪಾಸ್ಡ್ ಕಂಪ್ಲೀಟ್ಲಿ ಡಿಸಾಲ್ವ್ಸ್ ಇನ್ ವಾಟರ್, ನೋ
because gases have very less tendency to get dissolved in water. Dissolution of gas in liquid is very less. Therefore, if you pass 100 moles of CO2, out of that some 25 moles of CO2 will dissolve. Therefore, remaining 75 CO2 will be present. Aita. Next, dissolve aage, what does it form? H2CO3. H2O plus CO2 forms H2CO3. This H2CO3 is a weak acid, therefore it dissociates into H plus and first dissociation. One H plus dissociate agaga, H plus and HCO3 minus I. It's a weak acid. It's a weak acid. Therefore, LA H2SO4 dissociate agodilla. 25 H2CO3 bantu, otherly something around 15 dissociate I tilkoi. This HCO3 is again weak acid. It will further dissociate into H plus and CO3 2 minus. It's a weak alakan. Out of 15, something around 5 will dissociate. Now, therefore, our solution is CO3 2 minus is there. HCO3 minus is there. H2CO3 is there. CO2 is there. 4 is there. Therefore, the option is option A. Question number 4. In which of the following acid-base titration pH is greater than 8 at equivalence point? Equivalence point in the end point of titration. After the completion of titration, when the pH is greater than 8. Not greater than 8 and takshana, it must be basic. Solution must become basic. B. Therefore, a strong base here. Option A L E. Eredusa strong, therefore pH 7. Option CLE acid strong, therefore pH less than 7. Option ALE eredu weak, pH estate endu namage guess madlikke sadhya illa. PKA, PKB values mele depend agirutade. But option B ALE is very simple to guess. Weak acid ide, strong base ide. Therefore, end point alli salt agiruvantadu, strong base in a salt. Therefore, that salt will be basic in nature. Therefore, immediately we can say pH 8 must be by strong base acid. Salt formed by strong base when undergoing hydrolysis will form. That salt will form basic nature. Therefore, very good. Anaga Sharma answer madidha, very good. B, option B. Question number 5, go on. A weak acid, HA, has Ka value of 1.0 in 10 to the power of minus 5. If 0.100 mole of this is dissolved in 1 liter, percentage of acid dissociated in equilibrium is closest. Now, this is no actual stepwise model. You must take up HA, dissociate into H plus and A minus. Then you must take initial concentration 0.1. 0.00 C alpha, that is minus 0.1 alpha, 0.1 alpha, 0.1 alpha, that is C alpha andre hage matte equilibrium tekondu K values apply madi akada madbeku. But what can we do shortcut again madabodu? August nan formula kodi synopsis explain maduvaga I had given formula. What is the formula? Ka is equal to C alpha square. What is asked here is this percentage. Therefore, alpha is equal to square root of Ka by C. Ka value is 1 into 10 to the power of minus 5. Concentration is 1 into 10 to the power of minus 1. Square root of this. Square root. Minus 5, minus 1 in I2. Cancel out. Again I do square root of 1 into 10 to the power of minus 4. That is 10 to the power of minus 2. That is the value of alpha. Alpha is degree of dissociation. That is for 1 mole. Ille percentage is asked. Therefore, you must calculate for 100. How much is for 100? Multiply by 100. 10 to the power of minus 2 multiply by 10 to the power of 2 is equal to 1.
1%. ಆಪ್ಷನ್ ಸಿ. ವೆರಿ ಸಿಂಪಲ್, ಇದು ಡೈರೆಕ್ಟ್ ಈ ಫಾರ್ಮುಲಾ ಹಾಕೋದು, ಇಮಿಡಿಯೇಟ್ ಆಗಿ ಯು ಕ್ಯಾನ್ ಕ್ಯಾಲ್ಕುಲೇಟ್. ನೋಡಿ ಇದೇ ಫಾರ್ಮುಲಾ ಇಲ್ಲಿ ಇನ್ನೊಂದಿದೆ, ಇಫ್ ಎಟ್ ಆಲ್ ಪಿ ಎಚ್ ಈಸ್ ಆಸ್ಟ್, ಪಿ ಎಚ್ ಕೇಳಿದ್ರೆ ಪಿ ಎಚ್ ಈಸ್ ಮೈನಸ್ ಲಾಗ್ ಆಫ್ ಕಾನ್ಸಂಟ್ರೇಷನ್ ಆಫ್ ಎಚ್ ಪ್ಲಸ್ ಇದೆ, ಕಾನ್ಸಂಟ್ರೇಷನ್ ಆಫ್ ಎಚ್ ಪ್ಲಸ್ ಈಸ್ ಸಿ ಆಲ್ಫಾ. ಇಲ್ಲಿ ಸಿ ಆಲ್ಫಾ ಹಾಕಿದ್ರೆ ಇಟ್ ಡೈರೆಕ್ಟಾಗಿ ನೀವು ಆಲ್ಫಾ ವ್ಯಾಲ್ಯೂ ಫೈಂಡ್ ಔಟ್ ಮಾಡಿದಿರಿ, ಅದಕ್ಕೆ ಸಿ ಹಾಕಿ ಪಿ ಎಚ್ ವ್ಯಾಲ್ಯೂ ಸಿಗ್ತದೆ ಮೈನಸ್ ಲಾಗ್. ನೀಡ್ ನಾಟ್ ಅಗೈನ್ ಈ ಫುಲ್ ಸ್ಟೆಪ್ಸನ್ನು ಯೂಸ್ ಮಾಡಿ, ಟೈಮ್ ವೇಸ್ಟ್ ಮಾಡೋ ಅಗತ್ಯ ಇಲ್ಲ. ಇನ್ ಮೋನೋ ಬೇಸಿಕ್ ಆಸಿಡ್ಸ್ ಕಾನ್ಸಂಟ್ರೇಷನ್ ಆಫ್ ಎಚ್ ಪ್ಲಸ್ ಈಸ್ ಈಕ್ವಲ್ ಟು ಸಿ ಆಲ್ಫಾ ಅಷ್ಟೇ. ಇಸ್ ಅಗೈನ್ ದ ಫಾರ್ಮುಲಾ ವಿಚ್ ಯು ಮಸ್ಟ್ ರಿಮೆಂಬರ್, ವಿಚ್ ವಿಲ್ ಬಿ ಈಸಿ ಟು ಸಾಲ್ವ್ ನ್ಯೂಮರಿಕಲ್ ಪ್ರಾಬ್ಲಮ್ಸ್. ಕ್ವಶನ್ ನಂಬರ್ 6, ಅಯಾನಿಕ್ ಪ್ರೊಡಕ್ಟ್ ಆಫ್ ವಾಟರ್ ಆಟ್ 393 ಕೆಲ್ವಿನ್. ವಾಟರ್ ಡಿಸೋಸಿಯೇಟ್ಸ್ ಇಂಟು ಎಚ್ ಪ್ಲಸ್ ಅಂಡ್ ಓ ಎಚ್ ಮೈನಸ್. ಎಟ್ ಅವರ್ ರೂಮ್ ಟೆಂಪರೇಚರ್ ವಿ ನೋ ವಿ ಗೆಟ್ 10^-7 ವಾಟರ್, 10^-7 ಓ ಎಚ್. ದೇರ್ ಫೋರ್ ಅಯಾನಿಕ್ ಪ್ರೊಡಕ್ಟ್ ಇಸ್ 10^-14. ದಿಸ್ ಈಸ್ ನಾರ್ಮಲ್. ಇಲ್ಲಿ 393 ಕೆಲ್ವಿನ್ ಹೈ ಟೆಂಪರೇಚರ್ ಹೀಟ್ ಮಾಡಿದ್ದೀರಿ, ಹೀಟ್ ಮಾಡುವಾಗ ಏನಾಗ್ತದೆ, ಹೀಟ್ ಮಾಡುವಾಗ ಡಿಸೋಸಿಯೇಷನ್ ಜಾಸ್ತಿ ಆಗ್ತದೆ, ಮೋರ್ ಅಮೌಂಟ್ ಗೆಟ್ಸ್ ಡಿಸೋಸಿಯೇಟೆಡ್, ಮೋರ್ ಎಚ್ ಪ್ಲಸ್, ಮೋರ್ ಓ ಎಚ್ ಮೈನಸ್. ಇಫ್ ಐ ರೈಟ್ ಇಟ್ ಆಸ್ 10^-8, ಈಸ್ 10^-8 ಮೋರ್ ದ್ಯಾನ್ 10^-7? ನೋ. ವಾಟ್ ಐ ಮಸ್ಟ್ ರೈಟ್ 10^-6. 10^-6 ಈಸ್ ಮೋರ್ ದ್ಯಾನ್ 10^-7. 0.00001, ಇಟ್ ಈಸ್ 10 ಮೋರ್ ಹಿಯರ್. ದೇರ್ಫೋರ್ ಹೈ ಟೆಂಪರೇಚರ್ ಮಾಡಿದಾಗ ಈ ಥರ ಆಯಿತು. ವೆನ್ ಐ ಮಲ್ಟಿಪ್ಲೈ ದಿಸ್ ಹೌ ಮಚ್ ಐ ಗೆಟ್ 10^-12. ದೇರ್ಫೋರ್ ವೆನ್ ಐ ಹೀಟ್ ಎಕ್ಸ್ಪೋನೆಂಟ್ ವ್ಯಾಲ್ಯೂ ಕಮ್ಮಿ ಆಗ್ತದೆ, ನೆಗೆಟಿವ್ ಎಕ್ಸ್ಪೋನೆಂಟ್ ವ್ಯಾಲ್ಯೂ ಡಿಕ್ರೀಸಸ್. ದೇರ್ಫೋರ್ ಇಟ್ ಈಸ್ ಗ್ರೇಟರ್, 10^-12 ಈಸ್ ಗ್ರೇಟರ್ ದ್ಯಾನ್ 10^-14. ನೋಡಿ ಇದೇ ಕ್ವಶನ್ ಅನ್ನು ನಾನು ಉಲ್ಟ ಮಾಡಿ ಬೇರೆ ಟೈಪ್ ಕೇಳ್ಬೋದು. ಇಫ್ ಡಿಸೋಸಿಯೇಷನ್ ಕಾನ್ಸ್ಟೆಂಟ್ ಆಫ್ ವಾಟರ್ ಈಸ್ 10^-12 ಕೊಟ್ಟು ಪಿ ಎಚ್ ಸಿ ಎಸಿಡಿಕ್ ನ್ಯೂಟ್ರಲ್ ಆರ್ ಬೇಸಿಕ್ ಅಂತ ಕೇಳ್ತಾರೆ, ವಾಟ್ ಡು ಯು ಆನ್ಸರ್? ನ್ಯೂಟ್ರಲ್. ಪಿ ಎಚ್ 6 ಬಿಕಮ್ಸ್ ನ್ಯೂಟ್ರಲ್. ವೆರಿ ಗುಡ್. ಪಿ ಎಚ್ 6 ಬಿಕಮ್ಸ್ ನ್ಯೂಟ್ರಲ್ ಬಿಕಾಸ್ 10^-12 ಈಸ್ ಡಿಸೋಸಿಯೇಷನ್ ಕಾನ್ಸ್ಟೆಂಟ್ ಆಫ್ ವಾಟರ್. ಇದರ ಹಾಫ್ 10^-6, ಎಚ್ ಪ್ಲಸ್ 10^-6, ಓ ಎಚ್ ಮೈನಸ್ ಆಲ್ಸೋ 10^-6, ಬೋತ್ ಆರ್ ಈಕ್ವಲ್, ದೇರ್ಫೋರ್ ಪಿ ಎಚ್ 6 ವಿಲ್ ಬಿ ನ್ಯೂಟ್ರಲ್. ಧನುಷ್ ಎಮ್ ಎಚ್ ನಿಮ್ಮದು ಮೈಕ್ ಆನ್ ಆಗಿದೆ, ಡಿಸ್ಟರ್ಬೆನ್ಸ್ ಆಗ್ತಾ. ದೇರ್ಫೋರ್ ಕ್ವಶನ್ ನಂಬರ್ 6 ಆಪ್ಷನ್ ಇಸ್ ಬಿ. ವಿಲ್ ಮೂವ್ ಆನ್ ಟು ಕ್ವಶನ್ ನಂಬರ್ 7. 0.01 ಮೋಲಾರ್ ಸಲ್ಫ್ಯೂರಿಕ್ ಆಸಿಡ್ ಈಸ್ ಅಯೋನೈಸ್ಡ್ ಟು 95%, ಪಿ ಎಚ್ ಆಫ್ ದ ಸೊಲ್ಯೂಷನ್ ವಿಲ್ ಬಿ. ಯು ಹ್ಯಾವ್ ಸಲ್ಫ್ಯೂರಿಕ್ ಆಸಿಡ್, ಇಟ್ ಗಿವ್ಸ್ 2H+. 0.01 ಮೋಲಾರ್ ಸಲ್ಫ್ಯೂರಿಕ್ ಆಸಿಡ್ ವಿ ಹ್ಯಾವ್. ಇಫ್ 100 moles ವೆರ್ ಪ್ರೆಸೆಂಟ್, ಇಟ್ ಗಿವ್ಸ್ 95. 0.01 gives how much? Cross multiply made. You will get it as 95 into 10^-4. That is nothing but 0.95 into 10^-2. Therefore, out of 0.01 mole, how much is reacted? 0.095. Now, 1 mole of sulfuric acid can give 2 moles of H plus.
ಸೊಲ್ಲಿ ಮೂವ್ ಆನ್ ಟು ದ ನೆಕ್ಸ್ಟ್ ಒನ್. ಫಾಸ್ಟ್ ಆಗ್ತಾ ಉಂಟಾ? ಸರ್ ದಫೋರ್ ವಿಲ್ ಮೂವ್ ಆನ್ ಟು ದ ನೆಕ್ಸ್ಟ್ ಒನ್. ಬೇರೆಯವ್ರ ಆನ್ಸರ್ ಮಾಡಿ, ಬೇರೆಯವ್ರ ಆನ್ಸರ್ ಮಾಡಿ. ಸಾಯಿ ಚಂದನ್, ಸನತ್ ಭಟ್, ತರುಣಾರ್, ಸುನಿಲ್, ಸುಮುಖ, ಫಸ್ಟ್ ಆಗ್ತಾ ಇದೆಯಾ ಯಾರಿಗಾದರೂ? ಇಲ್ಲ. ಓಕೆ, ವಿಲ್ ಕಂಟಿನ್ಯೂ. ಕ್ವಶನ್ ನಂಬರ್ 8. ದ ಕಾನ್ಸಂಟ್ರೇಷನ್ ಆಫ್ ಹೈಡ್ರೋಜನ್ ಅಯಾನ್ ಇನ್ 0.01 ಮೋಲಾರ್ NaOH. ವೆರಿ ಸಿಂಪಲ್, ಇದು ವೆರಿ ಈಸಿ ಇದೆ. OH- ಅಯಾನ್, ಇಲ್ಲಿ ಯಾವುದೇ ಡಿಸೋಸಿಯೇಷನ್ ಕೊಡಿಲ್ಲ, ದೇರ್ಫೋರ್ ಕಂಪ್ಲೀಟ್ ಡಿಸೋಸಿಯೇಷನ್ 0.01 ಅಂದರೆ 10^-2. ಕಾನ್ಸಂಟ್ರೇಷನ್ ಆಫ್ OH- ಇಸ್ 10^-2. ದ ಕಾನ್ಸಂಟ್ರೇಷನ್ ಆಫ್ H+ ಬಿಕಮ್ಸ್ 10^-2 ಆರ್, ರೈಟ್? ಬಿಕಾಸ್ H+ ಇಂಟು OH- ಈಸ್ 10^-14. ಅದರ ಒನ್ಸ್ ಐ ಗೆಟ್ ಕಾನ್ಸಂಟ್ರೇಷನ್ ಆಫ್ H+ ಅಷ್ಟೇ ಕೊಟ್ಟಿದ್ದಾರೆ ಆನ್ಸರಲ್ಲೇ, ಇರ್ತಾ ಇದೆ. PHN ಕೇಳಿಲ್ಲ, ಡೈರೆಕ್ಟ್ ಆಪ್ಷನ್. ಕ್ವಶನ್ ನಂಬರ್ 9. ಎಕ್ವಿಯಸ್ ಸೊಲ್ಯೂಷನ್, 100 ml ಎಕ್ವಿಯಸ್ ಸೊಲ್ಯೂಷನ್ ಆಫ್ pH 1.0 ಆ್ಯಡೆಡ್ ವಿತ್ 900 ml ಆಫ್ ವಾಟರ್. ಇದನ್ನು ಆ್ಯಕ್ಚುಲಿ ಸ್ವಲ್ಪ ತಲೆ ಖರ್ಚು ಮಾಡಿ ಡೈರೆಕ್ಟಾಗಿ ಮಾಡ್ಬೋದು. 100 ml ಈಸ್ ನೌ ಕನ್ವರ್ಟೆಡ್ ಟು 1000 ml, ಡೈಲ್ಯೂಷನ್ 10 times ಆಯಿತು, 10 times ಡೈಲ್ಯೂಟ್ ಆಯಿತು. pH ಚೇಂಜಸ್ ಬೈ 10 times, ಕಾನ್ಸಂಟ್ರೇಷನ್ ಚೇಂಜ್ ಆದರೆ pH ಚೇಂಜಸ್ ಬೈ 1 unit. ನೋಡಿ, ಈಗ 10^-1 ಇದ್ದರೆ, ಕಾನ್ಸಂಟ್ರೇಷನ್ ಆಫ್ H+ 10^-1 ಇದ್ದರೆ pH ವಿಲ್ ಬಿ 1. ಕಾನ್ಸಂಟ್ರೇಷನ್ ಆಫ್ H+ 10^-2 ಇದ್ದರೆ, ಅಂದರೆ 10^-1 ಅಂದರೆ 0.1, ಇದು 0.01, ಡೈಲ್ಯೂಟೆಡ್ 10 times, pH ಬಿಕಮ್ಸ್ 2. 10 times ಕಾನ್ಸಂಟ್ರೇಷನ್ ಚೇಂಜ್ ಆದರೆ pH ವಿಲ್ ಚೇಂಜ್ ಬೈ 1 unit, ದೇರ್ಫೋರ್ ಇಮಿಡಿಯೇಟ್ಲಿ ಯು ಕ್ಯಾನ್ ಆನ್ಸರ್ ಇಟ್ ಆಸ್ 2. ಅದರ್ವೈಸ್ ಸಿಸ್ಟಮ್ಯಾಟಿಕ್ ಆಗಿ ಮಾಡೋದು ಅಂತ ಹೇಳಿದರೆ, ವಾಟ್ ಯು ಮಸ್ಟ್ ಡೂ ಇಸ್ pH 1.0 ಅಂತ ಹೇಳಿದರೆ ಮೈನಸ್ ಲಾಗ್ ಆಫ್ H+ pH ಇಸ್ ಈಕ್ವಲ್ ಟು ಮೈನಸ್ ಲಾಗ್ ಆಫ್ H+ 1.0 ಅಂತ ಹೇಳಿದರೆ ಕಾನ್ಸಂಟ್ರೇಷನ್ ಆಫ್ H+ ಬಿಕಮ್ಸ್ ಈಕ್ವಲ್ ಟು 10^-1 ಆಯಿತು. ನೌ ಟು ದಿಸ್ ವಾಟ್ ಈಸ್ ಡನ್, ವಾಟರ್ ಈಸ್ ಆಟೆಡ್, ವಾಲ್ಯೂಮ್ ಇನ್ಕ್ರೀಸ್ ಆಗಿದೆ, 10 times ವಾಲ್ಯೂಮ್ ಇನ್ಕ್ರೀಸ್ ಆಗಿದೆ. ದಿಸ್ ವಾಸ್ ಇನ್ 100 ml, 1000 ml ಆದಾಗ 10^-2 ಡೈಲ್ಯೂಷನ್ ಆಯಿತು, 10^-2 ಆಯಿತು. 10^-2 ಇಸ್ ಕಾನ್ಸಂಟ್ರೇಷನ್ ಆಫ್ H+, ಕಾನ್ಸಂಟ್ರೇಷನ್ ಆಫ್ H+ ಇಸ್ 10^-2, ದೇರ್ಫೋರ್ pH ಬಿಕಮ್ಸ್ 2. ಕ್ವಶನ್ ನಂಬರ್ 10. ಆನ್ ಡೈಲ್ಯೂಷನ್ pH ಆಫ್ ಎಸಿಟಿಕ್ ಆಸಿಡ್. ನೋಡಿ ಇಲ್ಲಿ ನೋಡಿ, ಪ್ರೀವಿಯಸ್ ಕ್ಲಾಸಲ್ಲಿ, ಪ್ರೀವಿಯಸ್ ಎಕ್ಸಾಂಪಲ್ ನೋಡಿ, ಡೈಲ್ಯೂಷನ್ ಮಾಡಿದಾಗ pH ಇನ್ಕ್ರೀಸ್ ಆಯಿತು, ಇಮಿಡಿಯೇಟ್ಲಿ ಆನ್ ಡೈಲ್ಯೂಷನ್ pH ಆಫ್ ಆಸಿಡ್ ಇನ್ಕ್ರೀಸಸ್. ಎಕ್ವಿಯಸ್ ಸೊಲ್ಯೂಷನ್ ಆಫ್ ಆಸಿಡ್, ಬಿ ಇಸ್ ಬೇಸ್, ದೇ ಆರ್ ಡೈಲ್ಯೂಟೆಡ್, ದವರ್ ಎ pH ಮಸ್ಟ್ ಇನ್ಕ್ರೀಸ್, ಬಿ pH ಮಸ್ಟ್ ಡಿಕ್ರೀಸ್. ಆಸಿಡ್ ಇದು pH ಇನ್ಕ್ರೀಸ್ ಆಗ್ತದೆ, ಬೇಸ್ ಇದು pOH ಇನ್ಕ್ರೀಸ್ ಆಗ್ತದೆ, ದೇರ್ಫೋರ್ pH ಡಿಕ್ರೀಸ್ ಆಗ್ತದೆ. pH ಆಫ್ ಬೇಸ್ ಡಿಕ್ರೀಸಸ್ ಆನ್ ಡೈಲ್ಯೂಷನ್, ಬಿಕಾಸ್ ಅದು ಬೇಸ್, ಅದು ಬೇಸ್ ಆದ ಕಾರಣ pOH ಇನ್ಕ್ರೀಸ್ ಆಗಬೇಕು, ಬಟ್ ಇಲ್ಲಿ pH ಕೊಟ್ಟಿದ್ದಾರೆ ರಿವರ್ಸ್ ಆಗ್ತದೆ, ದೇರ್ಫೋರ್ ಆಪ್ಷನ್ ಬಿ ಇಮಿಡಿಯೇಟ್ ಆಗಿ ಆಪ್ಷನ್ ಮಾಡಿ ಆನ್ಸರ್ ಮಾಡಿ. ಫಾರ್ ಎ ವೀಕ್ ಆಸಿಡ್ HA ಡಿಸೋಸಿಯೇಷನ್ ಕಾನ್ಸ್ಟಾಂಟ್ ಇಸ್ 10^-9, ದ pOH ಆಫ್ 0.1 molar ಸೊಲ್ಯೂಷನ್. ಆಸಿಡ್ HA H+ A-, ಏನು ಕೇಳಿದ್ದಾರೆ, ಫಾರ್ ವೀಕ್ ಆಸಿಡ್ ಡಿಸೋಸಿಯೇಷನ್ ಕಾನ್ಸ್ಟಾಂಟ್, ಕಾನ್ಸಂಟ್ರೇಷನ್ 0.1, ಮತ್ತು ಇದು 0.0, ಡೈರೆಕ್ಟ್ ಮಾಡ್ಲಿಕ್ಕೆ ಆಗ್ತಾ ನೋಡು. KA ವ್ಯಾಲ್ಯೂ ಈಸ್ ಗಿವನ್, 10^-9, ಇನಿಷಿಯಲ್ ಕಾನ್ಸಂಟ್ರೇಷನ್ ಈಸ್ ಗಿವನ್ 0.1, ಕಾನ್ಸಂಟ್ರೇಷನ್ ಆಫ್ H+ ಈಸ್ ಈಕ್ವಲ್ ಟು C-ಆಲ್ಫಾ, ಸಿ ಈಸ್ ನೋನ್, ಆಲ್ಫಾ ಈಸ್ ನಾಟ್ ನೋನ್ ಟು ಅಸ್, ಸರ್ ಡೈರೆಕ್ಟ್ಲಿ ಫೈಂಡ್ ಔಟ್ ಆಲ್ಫಾ. KA ಈಸ್ ಈಕ್ವಲ್ ಟು C-ಆಲ್ಫಾ ಸ್ಕ್ವಾರ್, ಫಾರ್ ಆಲ್ಫಾ ಈಸ್ ಈಕ್ವಲ್ ಟು ಸ್ಕ್ವಾರ್ ರೂಟ್ ಆಫ್ KA / C,
ka value is 10 to the power of minus 9, 10 to the power of minus 1, 0.1 10 to the power of minus 1, right? 10 to the power of minus 9 divided by 10 to the power of minus 1 the square root 9. 4 I2 again I2 square root of 10 to the power of minus 8. This 10 to the power of minus 4. 10 to the power of minus 4 adre. This is pH becomes 4. pH 4 adre. pOH 10. pOH ಕೇಳಿದ್ದಾರೆ ಇಲ್ಲಿ ಫಸ್ಟ್ ಏನು ಮಾಡಿದ್ದೇವೆ ನೋಡಿ ಅಗೇನ್ ನೋಡಿ ಎಚ್ ಪ್ಲಸ್ ಸಿ ಆಲ್ಫಾ ಆಲ್ಫಾ ಗೊತ್ತಿಲ್ಲ ದೇರ್ಫೋರ್ ಈ ಫಾರ್ಮುಲಾ ಹಾಕಿ ಆಲ್ಫಾ ಫೈಂಡ್ ಔಟ್ ಮಾಡಿದ್ವಿ ಆಲ್ಫಾ ಫೈಂಡ್ ಔಟ್ ಮಾಡಿ ಆದಮೇಲೆ ಸಾರಿ ಆಲ್ಫಾ ಫೈಂಡ್ ಔಟ್ ಮಾಡಿ ಇಲ್ಲಿ ಆಲ್ಫಾ ಸಿಕ್ಕಿದೆ ನಮಗೆಲ್ಲ ಇಲ್ಲಿ ಆಲ್ಫಾ ಸಿಕ್ಕಿದೆ ದಿಸ್ ಈಸ್ ಆಲ್ಫಾ ಕಾನ್ಸಂಟ್ರೇಷನ್ ಆಫ್ ಎಚ್ ಪ್ಲಸ್ ಇಸ್ ಈಕ್ವಲ್ ಟು ಸಿ ಇಂಟು ಆಲ್ಫಾ ಸಿ ಈಸ್ 10 ಟು ದಿ ಪವರ್ ಆಫ್ ಮೈನಸ್ 1 ಇಂಟು ಆಲ್ಫಾ ಈಸ್ 10 ಟು ದಿ ಪವರ್ ಆಫ್ ಮೈನಸ್ 4 ದಟ್ ಈಸ್ 10 ಟು ದಿ ಪವರ್ ಆಫ್ ಮೈನಸ್ 5 ಆಯಿತು ಕಾನ್ಸಂಟ್ರೇಷನ್ ಆಫ್ ಎಚ್ ಪ್ಲಸ್ ಕಾನ್ಸಂಟ್ರೇಷನ್ ಆಫ್ ಎಚ್ ಪ್ಲಸ್ ಸ್ಟೂಡೆಂಟ್ಸ್ ಅಭಿಷೇಕ್ ಅಚ್ಯುತ್ ಗೌಡ ಓಕೆ 13 ವಿಚ್ ಆಫ್ ದ ಫಾಲೋವಿಂಗ್ ಸೊಲ್ಯೂಷನ್ಸ್ ವಿಲ್ ಹ್ಯಾವ್ ಪಿ ಎಚ್ ಇಸ್ ಈಕ್ವಲ್ ಟು 1 ಎಕ್ಸಾಕ್ಟ್ ಪಿ ಎಚ್ ಇಸ್ ಈಕ್ವಲ್ ಟು 1 ಕೇಳಿದ್ದಾರೆ ಪಿ ಎಚ್ 1 ಅಂದ ತಕ್ಷಣ ಇಟ್ ಈಸ್ ಬೇಸಿಕ್ ಸೊಲ್ಯೂಷನ್ ಇಸ್ ಬೇಸಿಕ್ ಇಲ್ಲಿ ನೋಡಿ ಆಪ್ಷನ್ಸ್ ನೋಡಿ ಆಪ್ಷನ್ ಸಿ ಅಲ್ಲಿ ಏನಿದೆ ನೋಡಿ 90 ml ಪಿ ಎಚ್ 1 ಅಂದರೆ ಎಸಿಡಿಕ್ ಆಯಿತು ಸೊಲ್ಯೂಷನ್ ಬಿಕಮ್ಸ್ ಎಸಿಡಿಕ್ ಆಪ್ಷನ್ 1 ಏನಿದೆ ಆಪ್ಷನ್ ಸಿ ಅಲ್ಲಿ ಏನಿದೆ 90 ml ಆಫ್ ಬೇಸ್ ಇದು 10 ml ಆಫ್ ಆಸಿಡ್ ಬಟ್ ಇಮಿಡಿಯೇಟ್ಲಿ ವಿ ಕ್ಯಾನ್ ಸೇ ಇಟ್ ದಿಸ್ ಬಿಕಮ್ಸ್ ಬೇಸಿಕ್ ಸ್ಟ್ರೈಕ್ ಔಟ್ ಮಾಡು 100 ml 100 ml ಸೇಮ್ ಕಾನ್ಸಂಟ್ರೇಷನ್ ಪಿ ಎಚ್ 7 ಸ್ಟ್ರೈಕ್ ಔಟ್ ಮಾಡು ನಾವು ಎಸಿಡಿಕ್ ಪಿ ಎಚ್ಗೆ ಇದು ಎರಡು ಆಪ್ಷನ್ಸ್ ಇದೆ 55 75 ನಾವು ಐ ವಿಲ್ ಆಪ್ಷನ್ ಡಿ ಒಂದು ನಾನು ಮಾಡ್ತೇನೆ ಆಪ್ಷನ್ ಬಿ ನೀವು ಚೆಕ್ ಮಾಡಿ ಲೇಟ್ 75 ml ಆಫ್ 0.2 ನಾರ್ಮಲ್ ಎಸ್ ಸಿ ಎಲ್ ನಾವು 75 ml ಮತ್ತು 25 ml ಆ್ಯಡ್ ಮಾಡುವಾಗ ಟೋಟಲಿ ವಿ ಗೆಟ್ 100 ml ಆಯಿತು ಸೊಲ್ಯೂಷನ್ 100 ml ಆಯಿತು ನಾವು ವಾಟ್ ಈಸ್ ದ ನಂಬರ್ ಆಫ್ ಮೋಲ್ಸ್ ರಿಮೈನಿಂಗ್ ರಿಯಾಕ್ಷನ್ ಆದ ಮೇಲೆ ಫಾರ್ ದ್ಯಾಟ್ ಫಸ್ಟ್ ವಿಲ್ ಫೈಂಡ್ ಔಟ್ ನಂಬರ್ ಆಫ್ ಮೋಲ್ಸ್ ಆಫ್ ಎಸ್ ಸಿ ಎಲ್ ಅದಕ್ಕೇನು ಫಾರ್ಮುಲಾ ಮೊಲಾರಿಟಿ ಈಸ್ ಈಕ್ವಲ್ ಟು ನಂಬರ್ ಆಫ್ ಮೋಲ್ಸ್ ಬೈ ವಾಲ್ಯೂಮ್ ನಾವು ಇಲ್ಲಿ ನಾರ್ಮ್ಯಾಲಿಟಿ ಇದೆ ಬಟ್ ಬಿಕಾಸ್ ಇಟ್ ಈಸ್ ಮೋನೋ ಬೇಸಿಕ್ ಇವನ್ ದಿಸ್ ಈಸ್ ಮೋನೋ ಎಸಿಡಿಕ್ ನಾರ್ಮ್ಯಾಲಿಟಿ ಈಸ್ ಈಕ್ವಲ್ ಟು ಮೊಲಾರಿಟಿ ಸೊ ಡೈರೆಕ್ಟಾಗಿ ಮಾಡ್ಬೋದು ಮೊಲಾರಿಟಿ ನಂಬರ್ ಆಫ್ ಮೋಲ್ಸ್ ವಿ ರಿಕ್ವೈರ್ಡ್ ಮೊಲಾರಿಟಿ ಈಸ್ ಗಿವನ್ ವಾಲ್ಯೂಮ್ ಈಸ್ ಗಿವನ್ ದರ್ ನಂಬರ್ ಆಫ್ ಮೋಲ್ಸ್ ಬಿಕಮ್ ಮೊಲಾರಿಟಿ ಇಂಟು ವಾಲ್ಯೂಮ್ 0.2 × 75 ವಾಟ್ ಈಸ್ ಇಟ್ಸ್ ಈಕ್ವಲ್ ಟು 15 ಮಿಲಿ ಮೋಲ್ಸ್ ಆಗ್ತದೆ ಆ್ಯಕ್ಚುಲಿ ಬಟ್ ಮಿಲಿ ಈಸ್ ನಾಟ್ ರಿಕ್ವೈರ್ಡ್ ಫಾರ್ ಅಸ್ ಬಿಕಾಸ್ ಡಿನೋಮಿನೇಟ್ರಲ್ಲಿ ಸಹ ವಾಲ್ಯೂಮ್ ಈಸ್ ಮಿಲಿ ಲೀಟ್ರಲ್ಲಿ ದಪ್ಪರ್ ಕ್ಯಾನ್ಸಲ್ ಆಗ್ತದೆ ದಪ್ಪರ್ ವಿ ನೀಡ್ ನಾಟ್ ವರಿ ಇಲ್ಲಿ ಎಷ್ಟಾಯಿತು 25 ಇಂಟು 0.2 ಅಂದರೆ 5 ಮೋಲ್ಸ್ ಆಫ್ ಎನ್ ಎ ಓ ಎಚ್ ಈಸ್ ರಿಯಾಕ್ಟಿಂಗ್ ವಿತ್ 15 ಮೋಲ್ಸ್ ಆಫ್ ಎಸ್ ಸಿ ಎಲ್ 5 ಮೋಲ್ ಆಫ್ ಎನ್ ಎ ಓ ಎಚ್ ರಿಯಾಕ್ಟಿಂಗ್ ವಿತ್ 15 ಮೋಲ್ಸ್ ಆಫ್ ಎಸ್ ಸಿ ಎಲ್ ಈ ರಿಯಾಕ್ಷನ್ ಆದಾಗ 5 ಎಂಟೈರ್ ಕನ್ಸ್ಯೂಮ್ ಆಯಿತು ಇಲ್ಲಿ 10 ಮೋಲ್ಸ್ ಆಫ್ ಎಸ್ ಸಿ ಎಲ್ ರಿಮೈನ್ಸ್ 10 ಮೋಲ್ಸ್ ಆಫ್ ಎಸ್ ಸಿ ಎಲ್ ರಿಮೈನ್ ಇನ್ 100 ml ಟೋಟಲ್ ಸೊಲ್ಯೂಷನ್ 100 ml ಆಯಿತು ದಫರ್ ಮೊಲಾರಿಟಿ ಬಿಕಮ್ಸ್ 10 ಟು ದಿ ಪವರ್ ಆಫ್ -1 ಇಫ್ ಮೊಲಾರಿಟಿ ಇಸ್ 10 ಟು ದಿ ಪವರ್ ಆಫ್ -1 pH ಇಸ್ ಈಕ್ವಲ್ ಟು 1 ಬಿಕಾಸ್ pH ಇಸ್ ಈಕ್ವಲ್ ಟು
ಮೈನಸ್ ಲಾಗ್ ಆಫ್ ಕಾನ್ಸಂಟ್ರೇಷನ್ ಆಫ್ ಎಚ್ ಪ್ಲಸ್. ಇದು ಎಚ್ ಪ್ಲಸ್ ಅಂದರೆ ಇದು ಮೊಲಾರಿಟಿ ಆಫ್ ಆ್ಯಸಿಡ್, ಉಳಿದದ ಇಲ್ಲಿ ಯಾವುದು ಉಳಿದದ ಆ್ಯಸಿಡ್, ಮೊಲಾರಿಟಿ ಆಫ್ ಆ್ಯಸಿಡ್ 10⁻¹. ಪಿ ಎಚ್ ಬಿಕಮ್ಸ್ ಈಕ್ವಲ್ ಟು 1. ದರ್ಫೋರ್ ಆಪ್ಷನ್ ಡಿ ಈಸ್ ದ ರೈಟ್ ಆನ್ಸರ್. ಆಪ್ಷನ್ ಬಿ ಅನ್ನು ನೀವು ಇದೇ ಥರ ಸಾಲ್ವ್ ಮಾಡಿ ಏನು ಬರ್ತದೆ ನೋಡೋಣ. ಲೇಟರ್ ಯು ಕ್ಯಾನ್ ಕಾನ್ಸ್ಟೆಂಟ್. ನಾವು ಇನ್ನೀಗ ಸ್ವಲ್ಪ ಸೊಲಿಬಿಲಿಟಿ ಪ್ರಾಡಕ್ಟ್ಸ್ ಆಗಿಟ್ಬೇಕು, ಇನ್ನು ಸ್ವಲ್ಪ ಬಫರ್ ಸೊಲ್ಯೂಷನ್ ಸೊಲಿಬಿಲಿಟಿ ಪ್ರಾಡಕ್ಟ್ ಆ ಥರ ಪ್ರಾಬ್ಲಮ್ಸ್. ಸೊಲಿಬಿಲಿಟಿ ಪ್ರಾಡಕ್ಟ್ ಆಫ್ ಸಾಲ್ಟ್ ಹ್ಯಾವಿಂಗ್ ಜನರಲ್ ಫಾರ್ಮುಲಾ ಎಮ್ ಎಕ್ಸ್ ಟು ಇನ್ ವಾಟರ್ ಇಸ್ ದಿಸ್ ಕಾನ್ಸಂಟ್ರೇಷನ್ ಆಫ್ ಎಮ್ ಟು ಪ್ಲಸ್ ಅಯಾನ್ ಇನ್ ಎಕ್ಸ್ಪ್ರೆಸ್. ಎಮ್ ಎಕ್ಸ್ ಟು ಕನ್ವರ್ಟ್ಸ್ ಇನ್ ಟು ಎಮ್ ಪ್ಲಸ್ 2x-, ರೈಟ್? ಲೆಟ್ ಸೊಲಿಬಿಲಿಟಿ ಎಸ್, ನಂಬರ್ ಆಫ್ ಎಮ್ ಅಯಾನ್ಸ್ ಎಸ್ 2x. ಕೆ ಎಸ್ ಪಿ ಈಸ್ ಈಕ್ವಲ್ ಟು ಕಾನ್ಸಂಟ್ರೇಷನ್ ಆಫ್ ಎಮ್ ಇಂಟು ಕಾನ್ಸಂಟ್ರೇಷನ್ ಆಫ್ ಎಕ್ಸ್ ಟು ದ ಪವರ್ 2, ದಟ್ ಈಸ್ ಎಸ್ ಇಂಟು 2s² ಈಸ್ ಈಕ್ವಲ್ ಟು ಕೆ ಎಸ್ ಪಿ. ದಫೋರ್ ಏನಾಯಿತು, 4s³ ಆಯಿತು, ಈಸ್ ಈಕ್ವಲ್ ಟು ಕೆ ಎಸ್ ಪಿ. ದಫೋರ್ ಕೆ ಎಸ್ ಇಲ್ಲೇನು ಕೇಳಿದ್ದಾರೆ, ಕಾನ್ಸಂಟ್ರೇಷನ್ ಆಫ್ ಎಮ್, ಎಮ್ ಅಂದರೆ ಎಸ್, ಎಸ್ ಈಸ್ ಈಕ್ವಲ್ ಟು ಕೆ ಎಸ್ ಪಿ ಡಿವೈಡೆಡ್ ಬೈ 4³. ಕೆ ಎಸ್ ಪಿ ವ್ಯಾಲ್ಯೂ ಈಸ್ 4×10⁻¹-12 / 4, ಆ್ಯಂಡ್ 4 ಕ್ಯಾನ್ಸಲ್ಸ್. ಕ್ಯೂಬ್ ರೂಟ್ ಆಫ್ 10⁻¹² ಈಸ್ 1×10⁻¹. ವೆರಿ ಗುಡ್, ಆಪ್ಷನ್ ಬಿ. ಕ್ವಶನ್ ನಂಬರ್ 15, ಅದೇ ಥರ ಪ್ರಾಬ್ಲಮ್. ಇದರ ಬೇಗ ಮಾಡಿಬಿಟ್ಟು ಡೈರೆಕ್ಟಾಗಿ ಮಾಡ್ತೀನಿ. ಸಿ ಎ ಎಫ್ 2 ಡಿಸೋಸಿಯೇಟಿಂಗ್ ಇಂಟು ಸಿ ಎ 2 ಪ್ಲಸ್ ಆ್ಯಂಡ್ 2f-. ಕೆ ಎಸ್ ಪಿ ಈಸ್ ಈಕ್ವಲ್ ಟು ಎಸ್ ಇಂಟು 2s². ಇಲ್ಲಿ ಏನು ಕೇಳಿದ್ದಾರೆ, ಇಟ್ಸ್ ಸೊಲಿಬಿಲಿಟಿ ಪ್ರಾಡಕ್ಟ್ ಕೇಳಿದ್ದಾರೆ. ಸೊಲಿಬಿಲಿಟಿ ಎಸ್ ಈಸ್ ಗಿವನ್, ಸೊಲಿಬಿಲಿಟಿ ಈಸ್ ಗಿವನ್. ದೆಫೋರ್ 2×10⁻¹-4 ಇಂಟು 2×10⁻⁴ ಸ್ಕ್ವೇರ್, ರೈಟ್? ಸರಿ, ಇಲ್ಲಿಗೆ ಇಲ್ಲಿ ಎಷ್ಟು, 2 × ಇದು 2×2 ಅಂದರೆ 4. ದೆರ್ಫೋರ್ 2 × ಇದರ ಸ್ಕ್ವೇರ್ 16×10⁻⁴ - 4 - 4 - 4 - 4 - 12. ದಟ್ ಈಸ್ 32×10⁻¹² ಈಸ್ ನಥಿಂಗ್ ಬಟ್ 3.2×10⁻¹. ಸೇಮ್ ಆ್ಯಸ್ ಪ್ರೀವಿಯಸ್ ಒನ್. ನಾವು ಫಾರ್ ಎ ಸೂಪರ್ ಸ್ಯಾಚುರೇಟೆಡ್ ಸೊಲ್ಯೂಷನ್, ಸೂಪರ್ ಸ್ಯಾಚುರೇಟೆಡ್ ಸೊಲ್ಯೂಷನ್, ವಾಟ್ ಡು ಮೀನ್ ಬೈ ಸೂಪರ್ ಸ್ಯಾಚುರೇಟೆಡ್ ಸೊಲ್ಯೂಷನ್? ದರ್ ಈಸ್ ಎ ಸೊಲ್ಯೂಷನ್ ವಿಚ್ ಹ್ಯಾಸ್ ಅಟೈನ್ಡ್ ಸ್ಯಾಚುರೇಷನ್, ಸೊಲ್ಯುಬಿಲಿಟಿ ಮ್ಯಾಕ್ಸಿಮಮ್ ಆಗಿದೆ. ಫಾರ್ ದ್ಯಾಟ್ ಎಕ್ಸಸ್ ಸೊಲ್ಯೂಟ್ ಇಫ್ ಯು ಆ್ಯಡ್, ನೀವು ಎಕ್ಸಸ್ ಸೊಲ್ಯೂಟ್ ಆ್ಯಡ್ ಮಾಡಿದರೆ ಸಚ್ ಸೊಲ್ಯೂಷನ್ಸ್ ಆರ್ ಕಾಲ್ಡ್ ಆ್ಯಸ್ ಸೂಪರ್ ಸ್ಯಾಚುರೇಟೆಡ್. ಇನ್ ಸಿಂಪಲ್ ವರ್ಡ್ಸ್, ಆಲ್ ದ ಪ್ರೆಸಿಪಿಟೇಟ್ಸ್ ಆರ್ ಕಾಲ್ಡ್ ಆ್ಯಸ್ ಸೂಪರ್ ಸ್ಯಾಚುರೇಟೆಡ್ ಸೊಲ್ಯೂಷನ್. ಫಾರ್ ಫಾರ್ಮಿಂಗ್ ಪ್ರೆಸಿಪಿಟೇಟ್, ವಾಟ್ ಈಸ್ ಅ ಕ್ರೈಟೀರಿಯಾ? ಅಯಾನಿಕ್ ಪ್ರಾಡಕ್ಟ್ ಮಸ್ಟ್ ಬಿ ಗ್ರೇಟರ್ ದ್ಯಾನ್ ಸೊಲಿಬಿಲಿಟಿ ಪ್ರಾಡಕ್ಟ್, ದೆನ್ ಓನ್ಲಿ ಪ್ರೆಸಿಪಿಟೇಟ್ಸ್ ವಿಲ್ ಬಿ ಫಾರ್ಮ್. ವಿ ಹ್ಯಾವ್ ಡಿಸ್ಕಸ್ ದಟ್ ಅಂಡರ್ ಸಿನಾಪ್ಸಿಸ್. ಕ್ವಶನ್ ನಂಬರ್ 17, ದ ಸೊಲಿಬಿಲಿಟಿ ಆಫ್ ಸಿಲ್ವರ್ ಕ್ಲೋರೈಡ್ ವಿಲ್ ಬಿ ಮಿನಿಮಮ್. ಸಿಲ್ವರ್ ಕ್ಲೋರೈಡ್ ನಿಮಗೆ ಗ್ರೂಪ್ 2 ಅನಲೈಸಿನ ಕನ್ಫರ್ಮೇಟ್ರಿ ಟೆಸ್ಟಲ್ಲಿ ಇರುವಂಥದ್ದು. ಸಿಲ್ವರ್ ಕ್ಲೋರೈಡ್ ಇಟ್ ಫಾರ್ಮ್ಸ್ ಎ ಜಿ ಪ್ಲಸ್ ಆ್ಯಂಡ್ ಸಿ ಎಲ್ ಮೈನಸ್ ಅಯಾನ್ ಸಿಲ್ವರ್ ಕ್ಲೋರೈಡ್. ನೌ ವಾಟ್ ವಿ ಆರ್ ಡೂಯಿಂಗ್ ಈಸ್ ದಿಸ್ ಈಸ್ ಡಿಸಾಲ್ವ್ ಇನ್ ಸರ್ಟನ್ ಸಾಲ್ವೆಂಟ್. ಇನ್ ವಿಚ್ ಸಾಲ್ವೆಂಟ್ ಇಟ್ ಈಸ್ ಲೀಸ್ಟ್ ಸೊಲಿಬಲ್? ಲೀಸ್ಟ್ ಸೊಲಿಬಲ್, ಲೀಸ್ಟ್ ಸೊಲಿಬಲ್ ಅಂತ ಹೇಳಿದ್ರೆ ಬ್ಯಾಕ್ವರ್ಡ್ ರಿಯಾಕ್ಷನ್ ಮಸ್ಟ್ ಬಿ ಮೋರ್ ಫೇವರೇಬಲ್. ದಟ್ ಈಸ್ ಹೌ ಯು ಮಸ್ಟ್ ಅಂಡರ್ಸ್ಟ್ಯಾಂಡ್ ದ ಕಾನ್ಸೆಪ್ಟ್.
ಸೊಲಿಬಿಲಿಟಿ ಕಮ್ಮಿ ಅಂತ ಹೇಳ್ತೇವೆ, ಫಾರ್ವರ್ಡ್ ರಿಯಾಕ್ಷನ್ ಕಮ್ಮಿ, ಬ್ಯಾಕ್ವರ್ಡ್ ರಿಯಾಕ್ಷನ್ ಜಾಸ್ತಿ ಫೇವರ್ ಆಯಿತು. ಬ್ಯಾಕ್ವರ್ಡ್ ರಿಯಾಕ್ಷನ್ ಯಾವಾಗ ಜಾಸ್ತಿ ಫೇವರ್ ಆಯಿತು? ವೆನ್ ದ ಬ್ಯಾಕ್ವರ್ಡ್ ರಿಯಾಕ್ಷನ್ ಟೇಕ್ಸ್ ಪ್ಲೇಸ್, ಲೀ ಚಾಟರ್ಲೀಸ್ ಪ್ರಿನ್ಸಿಪಲ್. ಲೀ ಚಾಟರ್ಲೀಸ್, ಲೀ ಚಾಟರ್ಲೀಸ್ ಪ್ರಿನ್ಸಿಪಲ್ ಪ್ರಕಾರ, ವೆನ್ ಡಸ್ ದ ಬ್ಯಾಕ್ವರ್ಡ್ ರಿಯಾಕ್ಷನ್ ಇಸ್ ಮೋರ್ ಫೇವರೇಬಲ್? ವೆನ್ ಸಮ್ ಪ್ರೊಡಕ್ಟ್ ಈಸ್ ಆ್ಯಡೆಡ್, ಎಕ್ಸ್ಟ್ರಾ ಪ್ರೊಡಕ್ಟ್ ಈಸ್ ಆ್ಯಡೆಡ್, ರಿಯಾಕ್ಷನ್ ಮೂವ್ಸ್ ಇನ್ ಬ್ಯಾಕ್ವರ್ಡ್ ಡೈರೆಕ್ಷನ್. ದಟ್ ಈಸ್ ವಾಟ್ ವಿ ಹ್ಯಾವ್ ಹಿಯರ್. ಇಲ್ಲಿ ಏನಿದೆ, ಸೋಡಿಯಂ ಕ್ಲೋರೈಡಲ್ಲಿ ಸಿ ಎಲ್ ಮೈನಸ್ ಇದೆ, ಬೇರಿಯಂ ಕ್ಲೋರೈಡಲ್ಲಿ 2 Cl- ಇದೆ, ವಾಟರಲ್ಲಿ ಸಿ ಎಲ್ ಮೈನಸ್ ಇಲ್ಲ, ಇಲ್ಲಿ 1 Cl- ಇದೆ. ಕಾಮನ್ ಅಯಾನ್, ದೀಸ್ ಆರ್ ಕಾಮನ್ ಅಯಾನ್ ಪ್ರೊಡಕ್ಟ್ ಅಯಾನ್ಸ್ ಆರ್ ದೋಸ್ ಅಯಾನ್ಸ್ ವೆನ್ ದೇ ಆರ್ ಪ್ರೆಸೆಂಟ್ ಡಿಸೋಸಿಯೇಷನ್ ಆಫ್ AgCl ಇಸ್ ಡಿಕ್ರೀಸ್ಡ್ ಸಪ್ರೆಸ್ ಆಗಿರುತ್ತೆ. Therefore, AgCl is maximum soluble in water. What is asked here? Minimum. Therefore, which one? In which one it is minimum soluble? Option. Because 2Cl, extra horagadinda 2Cl- ion add aagtam. Therefore, reaction will more move in the backward direction. This is famously called as common ion effect. ನಿಮ್ಮ ಪ್ರಾಕ್ಟಿಕಲ್ ಅನಾಲಿಸಿಸಲ್ಲಿ ಎಸ್ಪೆಷಲಿ ಇನ್ ದ ಸಾಲ್ಟ್ ಕ್ಯಾಟಯಾನಿಕ್ ಅನಾಲಿಸಿಸ್ ಈ ಕಾಮನ್ ಅಯಾನ್ ಎಫೆಕ್ಟ್ ವೈಡ್ ಆಗಿ ಯೂಸ್ ಆಗಿದೆ. ವಾಟ್ ಈಸ್ ಕಾಮನ್ ಅಯಾನ್ ಎಫೆಕ್ಟ್? ಸಪ್ರೆಷನ್ ಆಫ್ ಡಿಸೋಸಿಯೇಷನ್ ಆಫ್ ವೀಕ್ ಇಲೆಕ್ಟ್ರೋಲೈಟ್ ಡ್ಯೂ ಟು ಎಡಿಷನ್ ಆಫ್ ಕಾಮನ್ ಅಯಾನ್. ಎಡಿಷನ್ ಆಫ್ ಕಾಮನ್ ಅಯಾನ್ಸ್ ಇಂದ ವೀಕ್ ಇಲೆಕ್ಟ್ರೋಲೈಟ್ ಡಿಸೋಸಿಯೇಷನ್ ಡಿಕ್ರೀಸ್ ಆಗುವಂಥದ್ದು, ದಟ್ ಈಸ್ ಕಾಲ್ಡ್ ಎಸ್ ಕಾಮನ್ ಅಯಾನ್ ಎಫೆಕ್ಟ್. ದಟ್ ಈಸ್ ವಾಟ್ ಹ್ಯಾಪನ್ಸ್, ದಟ್ ಈಸ್ ವೈ AgCl ಬಿಕಮ್ಸ್ ಲೆಸ್ ಸೊಲ್ಯೂಬಲ್ ಇನ್ BaCl2. ಬಿಕಾಸ್ ಇಲ್ಲಿ 2 Cl ಇದೆ, ಅಥರ್ವೈಸ್ ಇನ್ ಅದರ್ ಟೂ ಕೇಸ್ ಇಟ್ ಈಸ್ ಓನ್ಲಿ 1 Cl ವಾಟರ್, ದರ್ ಇಸ್ ನೋ Cl. ದರ್ಫೋರ್ ಮೋರ್ ಸೊಲ್ಯೂಬಲ್ ಇನ್ ವಾಟರ್, ಲೀಸ್ಟ್ ಸೊಲ್ಯೂಬಲ್. ವೀಕ್ ಆಸಿಡ್ HA, ಇದು ಬಫರ್ ಸೊಲ್ಯೂಷನ್. ವೀಕ್ ಆಸಿಡ್ HA, ಆಸ್ KA ವ್ಯಾಲ್ಯೂ 10⁻⁻¹. ವಾಟ್ ಶುಡ್ ಬಿ ಮೋಲಾರ್ ರೇಷಿಯೋ ಆಫ್ ಆಸಿಡ್ ಆ್ಯಂಡ್ ಇಟ್ಸ್ ಸಾಲ್ಟ್ ವಿತ್ ಸ್ಟ್ರಾಂಗ್ ಬೇಸ್ ಸೋ ದ್ಯಾಟ್ pH ಆಫ್ ದ ಬಫರ್ ಇಸ್ 5? ಕ್ವಶನ್ ನೋಡಿ, pH ಆಫ್ ಬಫರ್, ಬಫರಿನ pH 5 ಇರಬೇಕು, ಆ್ಯಂಡ್ ಇದು ಆಸಿಡ್ ಮೀಡಿಯಮ್, ದೇರ್ಫೋರ್ ಇಟ್ ಈಸ್ ಎಸಿಡಿಕ್ ಬಫರ್. ದೇರ್ಫೋರ್ ವಾಟ್ ಇಸ್ ದ ಇಕ್ವೇಷನ್? pH ಇಸ್ ಈಕ್ವಲ್ ಟು pKa ಪ್ಲಸ್ ಲಾಗ್ ಆಫ್ ಕಾನ್ಸಂಟ್ರೇಷನ್ ಆಫ್ ದ ಸಾಲ್ಟ್ ಡಿವೈಡ್ ಬೈ ಕಾನ್ಸಂಟ್ರೇಷನ್ ಆಫ್ ಆಸಿಡ್. ಇದು ಇಕ್ವೇಷನ್ ನೋಡಿ, ಕ್ವಶನ್ ಇದು ಬಫರ್ನ ಅಪ್ಲಿಕೇಶನ್ಗೆ ನೋಡಿ. What should be the ratio of salt and acid? ಈ ಸಾಲ್ಟ್ ಮತ್ತು ಆ್ಯಸಿಡ್ ಯಾವ ಕಾನ್ಸಂಟ್ರೇಷನ್ ನಾವು ತಗೊಳ್ಬೇಕು ಸೋ ದ್ಯಾಟ್ ಬಫರ್ ಸೊಲ್ಯೂಷನ್ ಇನ್ ದ pH 5 ಇರಬೇಕು. ಬಫರ್ pH ಮಸ್ಟ್ ಬಿ 5. ಆ ಬಫರ್ 5 pH ಇರಬೇಕು. pKa ಈಸ್ ಕಾನ್ಸ್ಟೆಂಟ್, ಅದಕ್ಕೆ ಚೇಂಜ್ ಮಾಡಲಿಕ್ಕೆ ಆಗುದಿಲ್ಲ ನನಗೆ, ಇದು ಕಾನ್ಸ್ಟೆಂಟ್. ದೇರ್ಫೋರ್ ಏನಾಯಿತು, kA 10⁻⁶ ಇರೋದು, pKa 6 ಆಯ್ತು. pH 5 ಬರಬೇಕು. ಪ್ಲಸ್ ಲಾಗ್ ಆಫ್ ನಮಗೇನು ಬೇಕಿದೆ, ಇದು ಕಾನ್ಸಂಟ್ರೇಷನ್, ರೇಷಿಯೋ ಮಾತ್ರ ಕೇಳಿ, ಇಲ್ಲಿ ಎಕ್ಸಾಕ್ಟ್ ವ್ಯಾಲ್ಯೂ ಕೇಳಿ. ಇಲ್ಲಿ 5 ಇದೆ, ಇಲ್ಲಿ 6 ಇದೆ, ದರ್ಫೋರ್ ಇದು ಬರಬೇಕಿದ್ರೆ ಇಲ್ಲಿ -1 ಬರಬೇಕು. ಲಾಗ್ ಆಫ್ ಸಾಲ್ಟ್ ಬೈ ಆ್ಯಸಿಡ್ ಮಸ್ಟ್ ಬಿ -1. ಫಾರ್ ಲಾಗ್ ಆಫ್ ಸಾಲ್ಟ್ ಬೈ ಆ್ಯಸಿಡ್ ಟು ಬಿ -1, ಕಾನ್ಸಂಟ್ರೇಷನ್ ಇದು -1 ಬರಬೇಕಿದ್ರೆ 10⁻⁻⁹ ಈಸ್ ಈಕ್ವಲ್ ಟು -1. 10⁻⁻⁹ ಬರಬೇಕಿದ್ರೆ ಸಾಲ್ಟ್ ಕಾನ್ಸಂಟ್ರೇಷನ್ 1, ಆ್ಯಸಿಡ್ ಕಾನ್ಸಂಟ್ರೇಷನ್ 10 ಇರಬೇಕು. ದೇರ್ಫೋರ್ ರೇಷಿಯೋ ಆಫ್
ಸಾಲ್ಟ್ ಬೈ ಆಸಿಡ್ ಕರೆಕ್ಟ್ ನೋಡ್ಕೊಳ್ಳಿ ಕ್ವಶನ್ ರೇಷಿಯೋ ಆಫ್ ಸಾಲ್ಟ್ ಬೈ ಆಸಿಡ್ ಮಸ್ಟ್ ಬಿ ಒನ್ ಇಲ್ಲಿ ಉಲ್ಟಾ ಇದೆ ಕ್ವಶನ್ ಅಲ್ಲಿ Now this is a basic buffer. ಅದರ ಪಿ ಎಚ್ ಫೈಂಡ್ ಔಟ್ ಮಾಡಬೇಕು. ದೇರ್ ಫೋರ್ ಫಸ್ಟ್ ವಿ ಮಸ್ಟ್ ಫೈಂಡ್ ಔಟ್ ಪಿ ಓ ಎಚ್. ಪಿ ಓ ಎಚ್ ಇಸ್ ಈಕ್ವಲ್ ಟು ಪಿ ಕೆ ಬಿ ಪ್ಲಸ್ ಲಾಗ್ ಆಫ್ ಸಾಲ್ಟ್ ಬೈ where concentration of salt is 0.01 and NH4OH is 0.1. PKB value is 5. Therefore, apply the direct value at 5 plus log of salt is 0.01. Log of base is 0.1. That is nothing but 10 to the power of minus 2, 10 to the power of minus 1, minus 1, minus 2, cancel I2. Therefore, 5 plus log of 10 to the power of minus 1 that is equal to 5 minus 1 is equal to 4. Yes. How simple it is. And the concept is new. You will find it difficult. Once you understand it, very easily you can solve these kind of problems. Sir? Yes. ಸರ್ ಪಿ ಓ ಎಚ್ ವ್ಯಾಲ್ಯೂ ಇಸ್ 4 ನಾ ಸರ್ ಇಲ್ಲಿ ಏನು ಕೇಳಿರೋದು ವಾಟ್ ಇಸ್ ವಾಟ್ ದೇ ಆಸ್ಕ್ ಪಿ ಎಚ್ ಕೇಳಿದಾರಲ್ಲ ಅದೇ ಇಲ್ಲಿ ನಾವು ಇಲ್ಲಿ ಫೈಂಡ್ ಔಟ್ ಮಾಡಿದ್ದು ಪಿ ಓ ಎಚ್ ಸಾರಿ ಇಲ್ಲಿ ಇದು ಪಿ ಓ ಎಚ್ ಅಲ್ಲ 4 ಪಿ ಓ ಎಚ್ ಈಸ್ ಇದು ಪಿ ಓ ಎಚ್ ನೋಡಿ ದಫರ್ ಪಿ ಓ ಎಚ್ ಈಸ್ 4 ಪಿ ಎಚ್ ಈಸ್ ಈಕ್ವಲ್ ಟು 10 ಕರೆಕ್ಟಾ ಗೊತ್ತಾಯ್ತಾ ಪುಷ್ಕರ್ ಓಕೆ ಮೂವ್ ಟು ದ ನೆಕ್ಸ್ಟ್ ಒನ್ 20 ಫೋರ್ ಓ ಕ್ಲಾಕ್ ಒಳಗೆ ಮುಗೀತದೆ ಪಿ ಕೆ ಎ ಆಫ್ ವೀಕ್ ಆಸಿಡ್ ಎಚ್ ಎ ಇಸ್ 4.5 ಪಿ ಕೆ ಆಫ್ ವೀಕ್ ಆಸಿಡ್ ಪಿ ಓ ಎಚ್ ಆಫ್ ಅನ್ ಎಕ್ವಿಯಸ್ ಸೊಲ್ಯೂಷನ್ ಎಕ್ವಿಯಸ್ ಬಫರ್ಡ್ ಸೊಲ್ಯೂಷನ್ ಆಫ್ ಎಚ್ ಎ in which 50% of the acid is ionized. ನೋಡಿ ಬಫರ್ ಸೊಲ್ಯೂಷನ್ ಅಂತ ಕೊಟ್ಟಿದ್ದಾರೆ ವೀಕ್ ಆ್ಯಸಿಡ್ ಕೊಟ್ಟಿದ್ದಾರೆ ಪಿ ಓ ಎಚ್ ಕೇಳಿದ್ದಾರೆ ಆ್ಯಸಿಡ್ 50% ಅಯೋನೈಸ್ ಅಂತ ಕೊಟ್ಟಿದ್ದಾರೆ ಫಸ್ಟ್ ಏನು ಮಾಡು ಫಸ್ಟ್ ವಿಲ್ ರೈಟ್ ದ ಇಕ್ವೇಷನ್ ದೆನ್ ಇಟ್ ಬಿಕಮ್ಸ್ ಈಸ್ ಬಿಕಾಸ್ ಆ್ಯಸಿಡ್ ಈಸ್ ಗಿವನ್ ವಿ ಮಸ್ಟ್ ರೈಟ್ ಪಿ ಎಚ್ ಪಿ ಎಚ್ ಇಸ್ ಈಕ್ವಲ್ ಟು ಪಿ ಕೆ ಎ ಪ್ಲಸ್ ಲಾಗ್ ಆಫ್ salt by acid pKa direct haki bidu matte 4.5 plus now what value of salt concentration and acid concentration we can apply you know HA is acid what we have 50% of the acid is ionized andre out of 100 if it was 500 was present 50 of that reacts and what is remaining at equilibrium we get we what is HA 50 of HA is remaining 50 of H plus is formed 50 of A minus is formed now in this equation what we have salt and acid 50 salt and rain what is salt it's an ion salt and it is ion
ಅಲ್ಲಿ ರಿಯಾಕ್ಷನ್ ಅಲ್ಲಿ ಯೂಸ್ ಆಗೋದು ಅಯಾನ್ಸ್. ಅಯಾನ್ ವಾಟ್ ವಿ ಹ್ಯಾವ್ ಕಾನ್ಸಂಟ್ರೇಷನ್ ಆಫ್ ಸಾಲ್ಟ್ 50 ಅಥವಾ ಈಕ್ವಲ್ ಈ ವ್ಯಾಲ್ಯೂಸ್ ಬೇಡ. ಕಾನ್ಸಂಟ್ರೇಷನ್ ಆಫ್ ಸಾಲ್ಟ್ ಆ್ಯಂಡ್ ಕಾನ್ಸಂಟ್ರೇಷನ್ ಆಫ್ ಆಸಿಡ್ಸ್ ಆರ್ ಈಕ್ವಲ್. ಇಫ್ ದೇ ಆರ್ ಈಕ್ವಲ್ ದೇ ವಿಲ್ ಕ್ಯಾನ್ಸಲ್ ಔಟ್. ಲಾಗ್ ಆಫ್ 1 ಇಸ್ 0. ದೇರ್ಫೋರ್ ವ್ಯಾಲ್ಯೂ 50 ಇಂದ ಬರೆದ್ರೆ ಕ್ಯಾನ್ಸಲ್ ಔಟ್. ಲಾಗ್ ಆಫ್ 1 ಇಸ್ 0. ದೇರ್ಫೋರ್ ಪಿ ಎಚ್ option. Is there any doubt in this problem? Then we shall move on to 20. Degree of dissociation of ammonium hydroxide is 1.8 in 10 to the power of minus 4. Hydrolysis constant KH must calculate. Base KB is given. In the synopsis we have given a very simple formula. KH is equal to KW by KA. For an acid, for base it is KW by KB. KW 1 into 10 to the power of minus 14 KB 1.8 into 10 to the power of minus 4, minus 4, minus 14, I have to cancel, I have to 1 divided by 1.8 into 10 to the power of minus 10. 1 divided by 1.8 and then what you can do is 100 madi, 1800 madavaga, 5, 8 plus 13, almost stuck there, 5 something. The answer D perfect. ಚೆಕ್ ಮಾಡಿ 1/1.58 ಇಷ್ಟು ಬರ್ತದೆ ನೋಡಿ 21 ಆಪ್ಷನ್ 21 ಆಪ್ಷನ್ ಬಿ ಕರೆಕ್ಟ್ 1/1.8 ರಫ್ಲಿ 5.5 ಬಂತು. 10 ಇದೆ ಇಲ್ಲಿ, 5 ಬರುವ ಚಾನ್ಸಸ್ ಇಲ್ಲ. ದರ್ಫೋರ್ ಆಪ್ಷನ್ ಡಿ ಸರ್. ಇಟ್ಸ್ ಆಕ್ಯುರೇಟ್ ಎಂಡ್ ಓವರ್ ಆಫ್ ಮೈನಸ್ 11. ಮೈನಸ್ ಏನಾಗ್ತದೆ? ಮೈನಸ್ 11 ಸರ್. ಇದು ಏನಾಗ್ತದೆ ಇಲ್ಲಿ, 5.5 ಇದೆ, 55 ಇದೆಯಾ ನಿಮಗೆ ಸಿಕ್ಕಿದ ಆನ್ಸರ್ ಅಲ್ಲಿ ಸರ್? 5.5 ಇಂಟು 10 ಟು ದ ಪವರ್ ಆಫ್ ಮೈನಸ್ 11 ನೋಡುವ, ಅದನ್ನು ಕ್ರಾಸ್ ಮಾಡಿ ಮಾಡಬೇಕು, ಅದು ಕ್ಯಾಲ್ಕುಲೇಟರ್ ಚೆಕ್ ಮಾಡಿ ನೋಡು. ಆಯ್ತಾ, ಈಗ ಏನು ಬಂದದ ಮೆಥಡ್ ಈ ಥರ ಮೆಥಡು, ಕ್ರಾಸ್ ಚೆಕ್ ಮಾಡ್ತೇನೆ, ಇದೇ ಇರಬೇಕು, ನೋಡೋಣ, ನೋ ಪ್ರಾಬ್ಲಮ್. ಕ್ವಶನ್ ನಂಬರ್ 22 ನೋಡಿ, ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಎಟ್ ದ ಮ್ಯಾಕ್ಸಿಮಮ್ ಹೈಡ್ರಾಲಿಸಿಸ್ ಮೇಲೆ ಈ ಥರ ಬರ್ಬೋದು ಪ್ರಾಬ್ಲಮ್ಸು, ಅದಕ್ಕಿಂತ ಕಷ್ಟ ಪ್ರಾಬ್ಲಮ್ಸ್ ಬರೋದಿಲ್ಲ. ನೀವು ಅದಕ್ಕೆ ಫಾರ್ಮುಲಾಸ್ ನೆನ್ಪಿಟ್ಕೊಳ್ಬೇಕು, ಅದನ್ನು ಒಂದು 10-15 ಸಲ ಬರಿಬೇಕು ಫಾರ್ಮುಲಾಸ್ ನೆನಪಾಗಬೇಕಿದ್ರೆ. ಹೈಡ್ರಾಲಿಸಿಸ್ ಕಾನ್ಸ್ಟೆಂಟ್ನ ಫಾರ್ಮುಲಾಸ್ ಎಲ್ಲ ಬರೆದಿಟ್ಕೊಂಡ್ರೆ ದೆನ್ ಯು ಕ್ಯಾನ್ ಈಸಿಲಿ ರಿಮೆಂಬರ್. ಸರ್ ಫಾರ್ ಜೈ ಮೀನ್ಸ್ ಇಸ್ ಇಟ್ ಇನಫ್ ಸರ್? ಫಾರ್ ಜೈ ಮೀನ್ಸ್ ಕ್ವಶನ್ ಲಾಸ್ಟ್ ಒಂದು 5 years ಇಂದ ಕ್ವಶನ್ಸ್ ಬರಲಿಲ್ಲ ಆನ್ ದಿಸ್ ಬೇಸಿ. 2015 ಅಲ್ಲಿ ಏನೋ ಒಮ್ಮೆ ಬಂದಿದೆ ಹೈಡ್ರಾಲಿಸಿಸ್ ಮೇಲೆ, ನೀಟಲ್ಲಿ ಬಂದಿದೆ, ಜೈ ಮೀನ್ಸ್ ಅಲ್ಲಿ ಬರಲಿಲ್ಲ. ಬಂದರೆ ಸಹ ದಿಸ್ ಇದು ಇಷ್ಟು ಸಿಂಪಲ್ ಪ್ರಾಬ್ಲಮ್ ಹೈಡ್ರಾಲಿಸಿಸ್ ಮೇಲೆ ಅಷ್ಟೇ ಬರ್ತದೆ, ಅದಕ್ಕಿಂತ ಕಾಂಪ್ಲಿಕೇಟೆಡ್ ಬರೋದಿಲ್ಲ. ಅಡ್ವಾನ್ಸ್ ಲೆವೆಲಿಗೆ ಬರ್ಬೋದು, ಬಟ್ ಮೀನ್ಸ್ ಅಲ್ಲಿ ಇಟ್ಕೊಂಡು. 22 ಎ ಸೊಲ್ಯೂಷನ್ ವಿತ್ ರಿವರ್ಸ್ ಎಸಿಡಿಟಿ ಆ್ಯಂಡ್ ಆಲ್ಕಲಿನಿಟಿ. ರಿವರ್ಸ್ ಆಸಿಡಿಗೆ ರಿವರ್ಸ್, ಆಲ್ಕಲಿನಿಟಿಗೆ ರಿವರ್ಸ್. ವಿಚ್ ಕ್ಯಾನ್ ರಿವರ್ಸ್ ಆಸಿಡ್, ವಿಚ್ ಕ್ಯಾನ್ ರಿವರ್ಸ್ ಆಲ್ಕಲೈ. ದರ್ಫೋರ್ ಇಟ್ ಈಸ್ ಬಫರ್ ಸೊಲ್ಯೂಷನ್. ಇನ್ನು 3 ಪ್ರಾಬ್ಲಮ್ಸ್ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದರು, ಅದನ್ನು ನೀವು ನೋಟ್ ಪ್ರಾಬ್ಲಮ್ಸ್ ನೋಟ್ ಮಾಡ್ಕೊಳ್ಳಿ. ನಿಮ್ಮ ಕ್ಲಾಸ್ ವರ್ಕಲ್ಲಿ ಇಲ್ಲ ಅದು. ಐ ಜಸ್ಟ್ ಥಾಟ್ ಐ ಮಸ್ಟ್ ಆ್ಯಡ್ ದಿಸ್ ಕಾನ್ಸೆಪ್ಟ್ ಆಫ್ ಕಾಮನ್ ಅಯಾನ್. ದೇರ್ಫೋರ್ ಎರಡು ಮೂರು ಪ್ರಾಬ್ಲಮ್ ಆ್ಯಡ್ ಮಾಡಿ. 23 ದ ಮೋಲಾರ್ ಸೊಲಿಬಿಲಿಟಿ ಆಫ್ CaF2
KSP value is given is 0.1 molar solution of NaF. What is given? Calcium fluoride dissociating into calcium ion and 2 fluoride ions. Its solubility product is given as 5.3 × 10⁻¹. Now what you do is, later on what you do is, find out solubility of calcium fluoride. Idralli calcium fluoride in a solubility find out maadi first. Yake find out maadidru on S1 ante yake anta helidre nimige ondu principle theory use maadlikke idu gotta theory artha aglikke idu gotta idu neevu find out maadi S1. Now problem ig baru, this is what is actually present. Now what is given is this calcium fluoride is added to solution of 0.1 molar sodium fluoride. Sodium fluoride is there, you have sodium fluoride which dissociates into Na plus and F minus. This solution of calcium fluoride is added to 0.1 molar sodium fluoride. Sodium fluoride is a strong electrolyte, it dissociates completely, therefore we get 0.1 mole of sodium, 0.1 mole of fluoride. It is understood, if they don't give solubility product, it means it is completely dissociated. Kelavu sala nimge doubt varu idu sir hege heltare idu complete dissociate aagutade. It is common sense, problem solve maduvaga aa tara kodlilla andre it means sodium fluoride is strong electrolyte which completely dissociates with Na plus and F minus, therefore 0.1 mole or F minus. Now actual question is there, what happens to solubility of calcium fluoride when it is dissolved in 0.1 molar 1 mole of sodium fluoride? Common ion effect aga discuss maduvaga we have come across, in the presence of common ion dissociation or dissolution of electrolyte is suppressed. Adikina idu calculate maadikkeli, in the absence of NaF find out what is solubility, after NaF is present, so after addition you find out what is solubility of the new one, then you will find out the what happens when a electrolyte is added, common ion add maadidaga how solubility decreases, suppress aagutade anta gotagutade. Idan maadudre hege no, now in a saturated solution, this is for a saturated solution, we have fluoride illi maatra idraddu maatra fluoride illa, fluoride illi sa untu, the total fluoride content ide alli, ee fluorine illi sa fluoride ide, illi sa fluoride ide, therefore total fluoride will be, idrinda calcium S maatra bartade, idrindage eradu fluorine bantu, illindage puna nimage 0.1 fluoride is present, therefore total fluoride content is 0.1 plus 2s because of calcium fluoride. This is a total fluoride concentration, this is concentration of calcium, idu solubility product of calcium fluorine. Fluorine alli idraddu adraddinda distinction illa yakandre fluoride ella same, idu total solubility product of calcium fluoride, illi calcium sa ide fluoride eradu kade ide, total fluoride concentration is this. Therefore en aagbeku ige en maadbeku, ksp is equal to concentration of calcium ion into concentration of fluoride raised to the power 2, concentration of calcium is s, concentration of fluoride is 2s plus 0.1 whole square. Now
minus 11 minus. ನೀವೇನ್ ಮಾಡಿ ಫೈನಲ್ ಆಗಿ or how it is decreasing solubility in this case. Shall we move on to question number 24? Is it clear? Pratik, Sanat Bhatt, Ramakrishna, Ritesh. Yes. Okay. An aqueous solution contains unknown concentration of barium ion. This question is very interesting. Unknown concentration of barium ion. When 50 ml of 1 molar solution of sodium sulfate is added, barium sulfate just begins to precipitate. Andre it has attained saturation. Yavaga saturation aitu when 50 ml of 1 molar sodium sulfate is added. Final volume is 500 ml. Solubility product of barium sulfate is 1 in 10 to the power of minus 10. What is the original concentration of barium? Okay. Problem anu start madu. We have barium ion, unknown, we do not know what is its concentration. It is reacted with sulfate. I mean sulfate matra sir. 50 ml of 1 molar sulfate. After it is reacted, it forms barium sulfate, whose volume is 500 ml. Now what is required for us? E barium sulfate solution, this is saturated solution. It is a saturated solution. E saturated, in this saturated solution, what is the concentration of barium? What is the concentration of sulfate? First find out model in the saturated solution. How can you do that? Very easy. Note 50 ml solution alli concentration of sulfate is 1 molar. Idu before reaction. Idu saturated solution. So unsaturated alli 50 ml sulfate alli 1 molar concentration. In this saturated solution, what is the concentration of sulfate? 50 ml concentration was 1 molar. In total solution, there is 500 ml. What is the concentration? 0.1 molar. Dilute. 50 ml is 1 molar. 10 times dilute. Concentration decreased by 10 times. So concentration of SO4 2 minus is 10 to the power of minus 1. That is nothing but 0.1 molar. Now, come back. Solubility, namage barium ide gottilla. We do not know what is barium. Sulfate ide gottayitu namage. Sulfate ina concentration eshtu anta gottayitu. Barium ide we do not know. How to find out that barium concentration? Ba2 plus into SO4. 2 minus is actually forming BaSO4. Sulfate concentration we have got it as 10 to the power of minus 1. Let the concentration of barium be S. KSP. Is there value KSP? What is the value of KSP?
1 into 10 to the power of minus 10. Sulfate is 10 to the power of minus 1. Sulfur we do not know. For barium we do not know. Therefore, S is equal to 1 into 10 to the power of minus 9. Right? Minus 1, minus 1 cancel. Now, this is the concentration of barium ion in saturated solution alli idu concentration barium ion alva 500 ml concentration of barium ion, that is what we have got. How much we have got? We got it as 1 into 10 to the power of minus. Therefore 500 ml concentration is 1 into 10 to the power of minus 9. What is the initial original concentration of barium? Originally, yes, the volume into barium sulfate volume is 50 ml. Therefore, barium volume must be 450, because total volume is 500. Therefore, 450 ml, how much? I'll explain again. Yeah, those who have not understood, listen carefully. We have barium unknown, but what we have known is it is 450 ml. Because 50 ml sulfate to mix made, total ml 500. So therefore, it must be 450 ml. Only we know the volume. Sulfate is volume and molarity is given. When it is mixed, it is given as 500 ml, and they are given it as it forms precipitate. And then when it is mixed, the solution becomes saturated. Now, in the saturated solution, what is the concentration of sulfate? That is what we must first find out. To find out barium, we must find out sulfate. Sulfate, before adding, it was 1 molar. After adding, it becomes 0.1 molar. Because 50 ml, 1 into 500 ml, 0.1. The sulfate is 0.1. Barium is this too, saturated solution. KSP value, we get it as 1 into 10 to the power of minus 9. Now, what is asked is not in the saturated. Original saturated solution 500 ml, it is 1 into 10 to the power of minus 9. Original 450 ml, yes. Just answer for the cross multiply. Do you get this option? You get the option of option C. Then math solve madi, you get the option C. Last one, question number 25. 20 ml of 0.1 molar sulfuric acid is added to 30 ml of 0.2 molar ammonium hydroxide. pH of the resultant mixture. Wonderful question. pH of resultant mixture. PKB is given as 4.7. PKB yake kottidare anta first question bartade. Adu maadu modalu idan react maadi nodu. Enagutte nodu. Reaction of ammonium hydroxide with H2SO4 balance maadidre, what do we get? NH4 twice SO4 plus H2O. Therefore, 2 moles of ammonium hydroxide reacts with 1 mole of sulfuric acid to give 1 mole of ammonium sulfate. This is a balanced equation. Now, what do we have? Molarity kottidare, volume kottidare. Therefore, number of moles is equal to volume into molarity, that is 2 moles. 20 into 0.1, 2. Illi volume into molarity, and number of moles is equal to volume into molarity, that is 30 into 0.6. What we have 6 moles of ammonium hydroxide and 2 moles of sulfuric acid. Now, when it is reacted, 1 mole of
sulfuric acid, 1 mole of sulfuric acid, which is the limiting reagent. First limiting reagent yavudu nodwa, 1 mole of sulfuric acid requires 2 moles, illi 2 moles it requires 4 moles, therefore sulfuric acid kammi ide, it is consumed. 1 mole of sulfuric acid is giving 1 ammonium sulfate, 2 moles of sulfuric acid must give 2 ammonium sulfate, eradu ಅಮೋನಿಯಂ ಸಲ್ಫೇಟ್ ಅನ್ನು ಕೊಡಬೇಕು. 2 moles ಆಫ್ ಸಲ್ಫ್ಯೂರಿಕ್ ಆಸಿಡ್, ಡು ಯು ಅಗ್ರಿ? ಇಟ್ ಮಸ್ಟ್ ಗಿವ್ 2 ammonium sulfate. ಔಟ್ ಆಫ್ 6 moles ಆಫ್ ಅಮೋನಿಯಂ ಹೈಡ್ರಾಕ್ಸೈಡ್, 6 moles ಆಫ್ ಅಮೋನಿಯಂ ಹೈಡ್ರಾಕ್ಸೈಡ್ ಅಲ್ವಾ, ಎಷ್ಟಿದೆ ಟೋಟಲ್? 6 ಇದೆ. ಎಷ್ಟು ರಿಯಾಕ್ಟ್ ಆಯಿತು? 4 ರಿಯಾಕ್ಟ್ ಆಯಿತು. ರೈಟ್? ಆರ್ ಯು ಗೆಟಿಂಗ್ ದ ಪಾಯಿಂಟ್? ಆರ್ ಯು ಅಂಡರ್ಸ್ಟ್ಯಾಂಡಿಂಗ್ ಸ್ಟೂಡೆಂಟ್ಸ್? ಎಸ್ ಸರ್. ರಿಪ್ಲೈ ಮಾಡಿ. ನೋಡಿ ಅಗೇನ್, ಇಲ್ಲೊಮ್ಮೆ ಯಾರಿಗೆಲ್ಲ ಅರ್ಥ ಆಗಿಲ್ಲ ಪುನಃ ಇನ್ನೊಮ್ಮೆ ನೋಡಿ. 20 ml ಆಫ್ 0.1 mole ಆರ್ H2SO4 ಫೋರ್ ವಿ ಹ್ಯಾವ್, ನಂಬರ್ ಆಫ್ ಮೋಲ್ಸ್ ಆಫ್ ಸಲ್ಫ್ಯೂರಿಕ್ ಆಸಿಡ್ ಬಿಕಮ್ಸ್ 2 moles ಆಫ್ ಸಲ್ಫ್ಯೂರಿಕ್ ಆಸಿಡ್. 30 ml ಇದೆ, 0.2 ಇದೆ, 6 moles ಆಫ್ ಅಮೋನಿಯಂ. ಬ್ಯಾಲೆನ್ಸ್ಡ್ ಇಕ್ವೇಷನ್ ನೋಡಿ, H2SO4 ಪ್ಲಸ್ ಅಮೋನಿಯಂ ಹೈಡ್ರಾಕ್ಸೈಡ್ ಗಿವ್ಸ್ ಅಮೋನಿಯಂ ಸಲ್ಫೇಟ್ ಪ್ಲಸ್ ವಾಟರ್. ಇಸ್ ಇಟ್ ಬ್ಯಾಲೆನ್ಸ್? ಎರಡು ಅಮೋನಿಯಂ ಉಂಟು, ಎರಡು ಓ ಎಚ್ ಎರಡು ಇದೆ, ಇಲ್ಲಿ ಅಮೋನಿಯಂ ಫುಲ್ ಕನ್ಸ್ಯೂಮ್ ಆಯಿತು, ಸಲ್ಫೇಟ್ ಕನ್ಸ್ಯೂಮ್ ಆಯಿತು, H2SO2 water ಆಯಿತು. ಇಲ್ಲಿ ಎಷ್ಟಿದೆ ನಮಗೆ ಸಲ್ಫ್ಯೂರಿಕ್ ಆ್ಯಸಿಡ್? ಎಷ್ಟಿದೆ? 2 ಇದೆ. ಅಮೋನಿಯಂ ಹೈಡ್ರಾಕ್ಸೈಡ್ ಎಷ್ಟಿದೆ? 6 ಇದೆ. 1 mole ರಿಯಾಕ್ಟ್ ವಿತ್ 2, ದಫೋರ್ 2 mole ರಿಯಾಕ್ಟ್ ವಿತ್ 4, 4 ಮಾತ್ರ ರಿಯಾಕ್ಟ್ ಆಗ್ತದೆ. 2 ammonium ಹೈಡ್ರಾಕ್ಸೈಡ್ ಈಸ್ ರಿಮೈನಿಂಗ್, 2NH4OH ಈಸ್ ರಿಮೈನಿಂಗ್. ಹೌ ಮೆನಿ ಸಲ್ಫ್ಯೂರಿಕ್ ಆ್ಯಸಿಡ್ ಇಸ್ ಫಾರ್ಮ್? 1 mole ಗಿವ್ಸ್ 1 mole ಆಫ್ ಅಮೋನಿಯಂ ಸಲ್ಫೇಟ್, 2 moles ಆಫ್ ಸಲ್ಫ್ಯೂರಿಕ್ ಆ್ಯಸಿಡ್ ಗಿವ್ಸ್ 2 moles ಆಫ್ ಅಮೋನಿಯಂ ಸಲ್ಫೇಟ್. ದಫರ್ ಅಮೋನಿಯಂ ಸಲ್ಫೇಟ್ ಫಾರ್ಮ್ಡ್ ಈಸ್ ಆಲ್ಸೋ 2 moles. ಅಮೋನಿಯಂ ಹೈಡ್ರಾಕ್ಸೈಡ್ ರಿಮೈನಿಂಗ್ ಆಲ್ಸೋ 2 moles. ಹೌದಾ? ಇಸ್ ಇಟ್ ಕರೆಕ್ಟ್? ಆರ್ ಯು ಗೆಟಿಂಗ್ ದ ಪಾಯಿಂಟ್ ಸ್ಟೂಡೆಂಟ್ಸ್? ಎಸ್ ಸರ್. ಓಕೆ, ನೆಕ್ಸ್ಟ್ ಮೂವ್ ಆಗು. ವಾಟ್ ವಿ ಹ್ಯಾವ್? ಅಮೋನಿಯಂ ಸಲ್ಫೇಟ್ ಎಷ್ಟಿದೆ? 2. ಅಮೋನಿಯಂ ಹೈಡ್ರಾಕ್ಸೈಡ್ ಎಷ್ಟಿದೆ? 2. ವಾಟ್ ಈಸ್ ದಿಸ್ ಬೇಸ್? ವಾಟ್ ಈಸ್ ದಿಸ್ ಸಾಲ್ಟ್ ಆಫ್ ಬೇಸ್ ವಿತ್ ಸ್ಟ್ರಾಂಗ್ ಆ್ಯಸಿಡ್? ಸಾಲ್ಟ್ ಆಫ್ ಬೇಸ್ ವಿತ್ ಸ್ಟ್ರಾಂಗ್ ಆ್ಯಸಿಡ್, ದೇರ್ಫೋರ್ ದಿಸ್ ಮಿಕ್ಸ್ಚರ್ ಬಿಕಮ್ಸ್ ಬಫರ್. ಮಿಕ್ಸ್ಚರ್ ಏನಾಯಿತು? ಬಫರ್. ದಟ್ ಈಸ್ ವೈ PKB ಇಸ್ PKB ಕೊಟ್ಟಿದೆ, ಅವರು PH ಕೇಳಿದೆ. ದಫೋರ್ ವಾಟ್ ಯು ಮಸ್ಟ್ ಡೂ, POH ಇಸ್ ಈಕ್ವಲ್ ಟು PKB ಪ್ಲಸ್ ಲಾಗ್ ಆಫ್ ಸಾಲ್ಟ್ ಬೈ ಆ್ಯಸಿಡ್. ಕಾನ್ಸಂಟ್ರೇಷನ್ ನೋಡಿ, 50 ml, 30 + 20 = 50, ಎರಡು ಸಹ 50 ml ಅಲ್ಲೇ ಇದೆ. ದರ್ಫೋರ್ 2/50/50 ಕ್ಯಾನ್ಸಲ್ ಔಟ್, 1 ಆಯಿತು. POH ಇಸ್ ಈಕ್ವಲ್ ಟು PKB. PKB ವ್ಯಾಲ್ಯೂ ಈಸ್ 4.7, ದರ್ಫೋರ್ POH ಇಸ್ ಈಕ್ವಲ್ ಟು 4.7, PH ಮಸ್ಟ್ ಬಿ 9.3. ಹತ್ರ ವ್ಯಾಲ್ಯೂ ಇದೆ, 9.3. ಇಸ್ ಇಟ್ ಕ್ಲಿಯರ್?